ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಗ್ಲೋಬಲ್ ಎಜುಕೇಶನ್ ಬನಾಟಿಗೆ ಸ್ವಾಗತ. ಈ ಈ ಕ್ವಶನ್ ಗಳು ಏನಪ್ಪ ಅಂದ್ರೆ ಇಲ್ಲಿಯವರೆಗೆ ಏನಪ್ಪ ಅಂದ್ರೆ ಅನೇಕ ಪರೀಕ್ಷೆಗಳಲ್ಲಿ ಕೇಳಲಾಗಿವೆ. ಅವುಗಳಲ್ಲಿ ಮೊದಲನೇ ಕ್ವಶನ್ ಏನಪ್ಪ ಅಂದ್ರೆ ಹೂ ಇಸ್ ದ ಫಾದರ್ ಆಫ್ ಇಂಡಿಯನ್ ನೇಷನ್, ಹೂ ಇಸ್ ದ ಫಾದರ್ ಆಫ್ ಇಂಡಿಯಾ ಅಥವಾ ಫಾದರ್ ಆಫ್ ನೇಷನ್ ಅಂತ ಕ್ವಶನ್ ಇದೆ. ಸೊ ಇಲ್ಲಿ ಆನ್ಸರ್ ಏನಪ್ಪಂದ್ರ ಎಂ ಕೆ ಗಾಂಧಿ ವಾಸ್ ಅ ಫಾದರ್ ಆಫ್ ನೇಷನ್, ಈಸ್ ದ ಫಾದರ್ ಆಫ್ ನೇಷನ್. ಸೊ ಜವಾಹರ್ಲಾಲ್ ನೆಹರು ಇದೆಲ್ಲ, ಜವಾಹರ್ಲಾಲ್ ನೆಹರು ಇವರು ಏನಪ್ಪಂದ್ರ ಹೀ ಇಸ್ ದ ಫಸ್ಟ್ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಯಾರಂದ್ರ ಜವಾಹರ್ಲಾಲ್ ನೆಹರು, ಫಸ್ಟ್ ಪ್ರೈಮ್ ಮಿನಿಸ್ಟರ್. ಸೊ ಅದೇ ರೀತಿಯಾಗಿ ನೋಡ್ರಿ, ಅದೇ ರೀತಿಯಾಗಿ ಏನಪ್ಪಂದ್ರ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಜವಾಹರ್ಲಾಲ್ ನೆಹರು. ಅದೇ ರೀತಿಯಾಗಿ ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಯಾರಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ, ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಲಾಲ್ ಬಹದ್ದೂರ್ ಶಾಸ್ತ್ರಿ, ಇವ್ರು ಏನಪ್ಪಂದ್ರ ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಹಾಗಾದ್ರೆ ಬಿ ಆರ್ ಅಂಬೇಡ್ಕರ್ ಅವರು, ಇಲ್ಲೊಂದು ಆಪ್ಷನ್ ಇದೆ ಡಿ ಆಪ್ಷನ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನಪ್ಪಂದ್ರ ಇವರು ಫಾದರ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಐ ಸಿ ಅಂತ ಕರಿತೀವಲ್ಲ ನಾವು, ಫಾದರ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಸೊ ಅದೇ ರೀತಿಯಾಗಿ ನೋಡ್ರಿ, ಜವಾಹರ್ಲಾಲ್ ನೆಹರು ಅವರ ಒಂದು ಬರ್ತ್ ಡೇ ಅನ್ನ ನಾವೇನಪ್ಪಂದ್ರ 14 ನವೆಂಬರ್ ಅನ್ನ ನಾವೇನಂತ ಸೆಲೆಬ್ರೇಟ್ ಮಾಡ್ತೀವಂದ್ರ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಚಿಲ್ಡ್ರನ್ಸ್ ಡೇ ಅನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಚಿಲ್ಡ್ರನ್ಸ್ ಡೇ, ಚಿಲ್ಡ್ರನ್ಸ್ ಡೇ ಅನ್ನಾಗಿ ಏನಪ್ಪಂದ್ರ ಸೆಲೆಬ್ರೇಟ್ ಮಾಡ್ತೀವಿ. ಎಂ ಕೆ ಗಾಂಧೀಜಿ ಅವರ, ಮಹಾತ್ಮ ಗಾಂಧೀಜಿ ಅವರ ಜನ್ಮ ದಿನಾಚರಣೆಯನ್ನ ನಾವೇನಪ್ಪಂದ್ರ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಅಕ್ಟೋಬರ್ 2 ಅನ್ನ ಏನಪ್ಪಂದ್ರ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಇಂಟರ್ನ್ಯಾಷನಲ್ ನಾನ್ ವೆಲೆನ್ಸ್ ಡೇ. ಇಂಟರ್ನ್ಯಾಷನಲ್ ನಾನ್ ವೆಲೆನ್ಸ್ ಡೇ ಅಂದ್ರ ವಿಶ್ವ ಅಹಿಂಸಾತ್ಮಕ ದಿನವನ್ನಾಗಿನಪ್ಪಂದ್ರ ಆಚರಣೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಕೂಡ ಏನಪ್ಪಂದ್ರ ಅಕ್ಟೋಬರ್ 2 ಏನಪ್ಪಂದ್ರ ಬರ್ತೈತಿ, ಅಕ್ಟೋಬರ್ 2. ಸೊ ಅದೇ ರೀತಿಯಾಗಿ ನೋಡ್ರಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಿನಾಚರಣೆಯನ್ನ ನಾವು ಏಪ್ರಿಲ್ 14 ಏನಪ್ಪಂದ್ರ ಆಚರಣೆಯನ್ನ ಮಾಡ್ತೀವಿ. ಸೊ ಇಲ್ಲಿ ಏಪ್ರಿಲ್ 14 ಏನಪ್ಪಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಏನಪ್ಪಂದ್ರ ಆಚರಣೆ ಮಾಡ್ತೀವಿ. ಜವಾಹರ್ಲಾಲ್ ನೆಹರು ಅವರು ಇವರು ಏನಪ್ಪಂದ್ರ ಹಿ ಇಸ್ ದ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಅಷ್ಟೇ ಅಲ್ಲ ಏನಪ್ಪಂದ್ರ ಇವರು ಒಂದು ಕೃತಿಯನ್ನ ಬರೆದರು, ಸುಮಾರು 3 ಕೃತಿಗಳು ನಮಗೆ ಸಿಗ್ತಾವ. ಒಂದು ಗ್ಲಿಂಪಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಅಂತ, ಅದೇ ರೀತಿಯಾಗಿ ಏನಪ್ಪಂದ್ರ ಡಿಸ್ಕವರಿ ಆಫ್ ಇಂಡಿಯಾ ಅಂತ, ಡಿಸ್ಕವರಿ ಆಫ್ ಇಂಡಿಯಾ ಅಂತ. ಅದೇ ರೀತಿಯಾಗಿ ಏನಪ್ಪಂದ್ರ ಬಂಚ್ ಆಫ್ ಓಲ್ಡ್ ಲೆಟರ್ಸ್ ಅಂತ. ಈ ಬಂಚ್ ಆಫ್ ಓಲ್ಡ್ ಲೆಟರ್ಸ್ ಅಲ್ಲಿ ಏನಪ್ಪಂದ್ರ ಪ್ರಮುಖವಾಗಿ ತಮ್ಮ ಮಗಳಿಗೆ ಏನಪ್ಪಂದ್ರ ಅವರು ಬರೆದಿರುವಂತ ಒಂದು ಪತ್ರಗಳ ಬಗ್ಗೆ ಏನಪ್ಪಂದ್ರ ಮಾಹಿತಿಯನ್ನ ನೀಡ್ತೈತಿ. ಸೊ ಅದೇ ರೀತಿಯಾಗಿ ನೋಡ್ರಿ, ಜವಾಹರ್ಲಾಲ್ ನೆಹರು ಅವರ ಒಂದು ಸಮಾಧಿ ಸ್ಥಳವನ್ನ ಏನಂತ ಕರೀತಾರಂದ್ರ ಇಲ್ಲಿ ಶಾಂತಿವನ ಅಂತ ಕರೀತಾರ. ಶಾಂತಿವನ ಅಂತ ಏನಪ್ಪಂದ್ರ ಜವಾಹರ್ಲಾಲ್ ನೆಹರು ಅವರ ತೋಮನ್ನ ಕರೀಲಾಗ್ತೈತಿ. ಸೊ ವಾಟ್ ಈಸ್ ದ ನೇಮ್ ಆಫ್ ಶಾಂತಿವನ ರಿಲೇಟೆಡ್ ಟು ವಿಚ್ ಪರ್ಸನ್ ಅಂದ್ರ ಜವಾಹರ್ಲಾಲ್ ನೆಹರು. ಹಾಗಾದ್ರೆ ತೋಂಬ್ ಆಫ್ ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧೀಜಿ ಅವರ ಒಂದು ಸಮಾಧಿ ಸ್ಥಳವನ್ನ ಏನಂತ ಕರೀತಾರ ಅಂದ್ರ ರಾಜ್ಘಾಟ್ ಅಂತ ಕರೀತಾರ. ಹಾಗಾದ್ರೆ ತೋಂಬ್ ಆಫ್ ಲಾಲ್ ಬಹದ್ದೂರ್ ಶಾಸ್ತ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಮಾಧಿ ಸ್ಥಳವನ್ನ ಏನಂತ ಕರೀಲಾಗ್ತೈತಿ ಅಂದ್ರ ಸೊ ಇಲ್ಲಿ ವಿಜಯ್ ಘಾಟ್ ಅಂತ ಕರೀಲಾಗ್ತೈತಿ. ವಿಜಯ್ ಘಾಟ್, ವಿಜಯ್ ಘಾಟ್ ಅಂತ ಏನಪ್ಪಂದ್ರ ಕರೀತಾರ. ಅದೇ ರೀತಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಸ್ಥಳವನ್ನ ಏನಂತ ಕರೀತಾರಂದ್ರ ಸೊ ಇಲ್ಲಿ ಅವರ ಸಮಾಧಿ ಸ್ಥಳವನ್ನ ತೋಂಬ್ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಸ್ಥಳವನ್ನ ನಾವು ಚೈತ್ರ ಭೂಮಿ ಅಂತ ಕರಿತೀವಿ, ಚೈತ್ರ ಭೂಮಿ. ಸೊ ಈ ರೀತಿಯಾಗಿ ಏನಪ್ಪಂದ್ರ ನೀವು ಲಿಂಕಿಂಗ್ ವೈಸ್ ಮೆಥಡ್ ಮುಖಾಂತರ ಹೋದ್ರಂದ್ರ ಆರಾಮ್ಸಿ ಏನಪ್ಪಂದ್ರ ಯಾವುದೇ ಎಕ್ಸಾಮ್ ಆಗಿರ್ಲಿ ನೀವು ಏನಪ್ಪಂದ್ರ ಪಾಸ್ ಆಗ್ತೀರಿ. ಸೊ ಈ ರೀತಿಯಾಗಿ ಏನಪ್ಪಂದ್ರ ನೀವು ಯಾವತ್ತು ಏನಪ್ಪಂದ್ರ ನಿರಂತರವಾಗಿ ಏನಪ್ಪಂದ್ರ ಅಭ್ಯಾಸವನ್ನ ಮಾಡಬೇಕು. ಸೊ ಇನ್ನ ಎರಡನೇ ಕ್ವಶನ್ ಏನಪ್ಪಂದ್ರ ನಾವು ಮೂವ್ ಆಗೋಣ. ಸೊ ಎರಡನೇ ಕ್ವಶನ್ ಏನಪ್ಪಂದ್ರ ಹೌ ಮೆನಿ ಸ್ಟೇಟ್ಸ್ ಆರ್ ದೇರ್ ಇನ್ ಇಂಡಿಯಾ, ಭಾರತ ದೇಶದಲ್ಲಿರುವ ರಾಜ್ಯಗಳ ಸಂಖ್ಯೆ ಎಷ್ಟು. ಸೊ ಭಾರತ ದೇಶದಲ್ಲಿ ಪ್ರಸ್ತುತ ಏನಪ್ಪಂದ್ರ ಮೊದಲು ನೋಡ್ರಿ ಭಾರತ ದೇಶದಲ್ಲಿ 562 ಏನಪ್ಪಂದ್ರ ಪ್ರಿನ್ಸ್ಲಿ ಸ್ಟೇಟ್ ಗಳಿದ್ದು. ಪ್ರಿನ್ಸ್ಲಿ ಸ್ಟೇಟ್ ಅಂದ್ರೆ ಏನಪ್ಪಂದ್ರ ದೇಶೀಯ ಸಂಸ್ಥಾನಗಳು ಅಂತ ಅರ್ಥ ಆಗ್ತೈತಿ. ಅದೇ ರೀತಿಯಾಗಿ ಪ್ರಸ್ತುತ ನಾವೇನಪ್ಪಂದ್ರ ಎಷ್ಟು
ರಾಜ್ಯಗಳನ್ನ ಹೊಂದಿವಂದ್ರ 28 ರಾಜ್ಯಗಳನ್ನ ಹೊಂದಿತ್ತು. ಸೊ ಅದೇ ರೀತಿಯಾಗಿ ಏನಪ್ಪ 28 ರಾಜ್ಯಗಳು ಅದಾವ, ಅದೇ ರೀತಿಯಾಗಿ ನೋಡ್ರಿ 8 ಯೂನಿಯನ್ ಟೆರಿಟರಿಗಳು ಅದಾವು, 8 ಕೇಂದ್ರಾಡಳಿತ ಪ್ರದೇಶಗಳನ್ನ ಕಾಣ್ತೀವಿ. ಸೊ 28 ರಾಜ್ಯ ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಯಾವುದರಲ್ಲಿ ಮಾಹಿತಿ ಸಿಗ್ತೈತೆ ಅಂದ್ರ ಅದು ನಮಗೆ ಏನಪ್ಪಂದ್ರ ಸಂವಿಧಾನದ ಪಾರ್ಟ್ 1ರಲ್ಲಿ. ಸೊ 1-4 ಆರ್ಟಿಕಲ್ಗಳು ಏನು ಮಾಹಿತಿಯನ್ನ ನೀಡ್ತಾವಂದ್ರ ನಮಗೆ ಭಾರತದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು, ಸೊ ಸ್ಟೇಟ್ ಅಂಡ್ ಯೂನಿಯನ್ ಟೆರಿಟರಿಗಳ ಬಗ್ಗೆ ಏನಪ್ಪಂದ್ರ ನಮಗೆ ಸಂಪೂರ್ಣವಾದಂತ ಮಾಹಿತಿ ಸಿಗ್ತೈತೆ. ಓಕೆನಾ, 28 ರಾಜ್ಯಗಳು ಏನಪ್ಪಂದ್ರ ತಮ್ಮದೇ ಆದಂತ ವಿಶೇಷತೆಯನ್ನ ಒಳಗೊಂಡವ. ಸೊ ಇದರಲ್ಲಿ ಇಂಡಿಯಾ ಏನಪ್ಪಂದ್ರ 1947 ಅಲ್ಲಿ ಏನಪ್ಪಂದ್ರ ಇಂಡಿಪೆಂಡೆಂಟ್ ಆಯ್ತು. ಸೊ ಬ್ರಿಟಿಷರ್ ಏನಪ್ಪಂದ್ರ ನಮಗೆ ಸ್ವಾತಂತ್ರ್ಯವನ್ನ ತಂದು ಬಿಟ್ಟು ಕೊಟ್ರು, ಸ್ವತಂತ್ರವನ್ನ ಏನಪ್ಪಂದ್ರ ಕೊಟ್ಟು ಹೋದ್ರು. ಸೊ ಆಗ ನಾವು ಯಾವುದೇ ರೀತಿಯಾದಂತ ಏನಪ್ಪಂದ್ರ ರಾಜ್ಯಗಳನ್ನ ಹೊಂದಿದ್ದಿಲ್ಲ. ಆಮೇಲೆ ಏನಪ್ಪಂದ್ರ ನಮ್ಮ ದೇಶದಲ್ಲಿ 562 ಸಂಸ್ಥಾನಗಳಿದ್ದು. ಸೊ ಆ 562 ಸಂಸ್ಥಾನಗಳನ್ನ ಭಾರತ ದೇಶದಲ್ಲಿ ವಿಲೀನೀಕರಣವನ್ನ ಮಾಡಿದವರು ಯಾರಪ್ಪ ಅಂದ್ರ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಸೊ ಅದಕ್ಕಾಗಿ ಏನಪ್ಪಂದ್ರ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರನ್ನ ಯೂನಿಟಿ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರ. ಯೂನಿಟಿ ಮ್ಯಾನ್ ಆಫ್ ಇಂಡಿಯಾ, ಪೀಸ್ ಮ್ಯಾನ್ ಆಫ್ ಇಂಡಿಯಾ ಅಂತ ಯಾರನ್ನ ಕರೀತಾರ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಏನಪ್ಪಂದ್ರ ಪೀಸ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀಲಾಗ್ತದೆ. ಓಕೆನಾ, ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ. ಯೂನಿಟಿ ಮ್ಯಾನ್ ಅಂತ ಯಾರನ್ನ ಕರಿತೀವ್ರಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್. ಇವ್ರೇನ್ ಮಾಡ್ತಾರಂದ್ರ 562 ದೇಶೀಯ ಸಂಸ್ಥಾನಗಳನ್ನ ಒಂದುಗೂಡಿಸುವುದರ ಮೂಲಕವಾಗಿ ಅಖಂಡವಾದಂತಹ ಭಾರತ ಎನ್ನುವಂತಹ ಪರಿಕಲ್ಪನೆಯನ್ನ ಕೊಡ್ತಾರೆ. ಸೊ ಆ ಮೂಲಕವಾಗಿ ಅಖಂಡವಾದಂತಹ ಭಾರತ ರಚನೆ ಆಯ್ತು. ಅದಾದ ನಂತರ ಏನಪ್ಪಂದ್ರ ನಮ್ಮ ದೇಶದಲ್ಲಿ ಮಾತನಾಡುವ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ಬೇಡಿಕೆ ಹೆಚ್ಚಾಗ್ತೈತಿ. ಸೊ ಆ ಮೂಲಕ ತಾವು ಮಾತನಾಡುವಂತಹ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ಬೇಡಿಕೆಯನ್ನಿಟ್ಟಂತಹ ಮೊಟ್ಟ ಮೊದಲ ರಾಜ್ಯ ಯಾವುದಂದ್ರ ಆಂಧ್ರ ಪ್ರದೇಶ ರಾಜ್ಯ ಅಂತ ನಾವು ಕಾಣ್ತೀವಿ. ಸೊ ಇಲ್ಲಿ 1953 ಅಲ್ಲಿ ಪಟ್ಟಿ ಶ್ರೀರಾಮುಲು ಎನ್ನುವರು ಏನ್ ಮಾಡ್ತಾರಂದ್ರ ಆಂಧ್ರ ಪ್ರದೇಶದಲ್ಲಿ ಏನಪ್ಪಂದ್ರ ಆಂಧ್ರ ಪ್ರದೇಶ ತಾವು ಮಾತನಾಡುವ ಭಾಷೆಗೆ ಅನುಗುಣವಾಗಿ ಪ್ರತ್ಯೇಕವಾದಂತಹ ಆಂಧ್ರ ಪ್ರದೇಶ ರಾಜ್ಯವನ್ನ ರಚನೆ ಮಾಡಿಕೊಡ್ರಿ ಎನ್ನುವಂತ ಬೇಡಿಕೆಯನ್ನ ಇಟ್ಟು ಎಷ್ಟು ದಿನಗಳ ಕಾಲ ಉಪವಾಸವನ್ನ ಮಾಡ್ತಾರಂದ್ರ 58 ದಿನಗಳ ಕಾಲ ಉಪವಾಸವನ್ನ ಮಾಡಿ ಆಮರಣ ಸತ್ಯಾಗ್ರಹವನ್ನ ಮಾಡಿ ಮರಣವನ್ನ ಹೊಂತಾರ. ಯಾವಾಗ ಪಟ್ಟಿ ಶ್ರೀರಾಮುಲುರವರು ಮರಣವನ್ನ ಹೊಂದಿದ್ರಲ್ಲ ಆವಾಗ ಏನಪ್ಪಂದ್ರ ಕೇಂದ್ರ ಸರ್ಕಾರ ಪಟ್ಟಿ ಶ್ರೀರಾಮುಲುರವರ ಮರಣಕ್ಕೆ ಮನಿದ್ವ ಆ ಒತ್ತಡಕ್ಕೆ ಮನದ ಏನಪ್ಪಂದ್ರ 1953 ಆಂಧ್ರ ಪ್ರದೇಶ ಎನ್ನುವಂತ ಹೊಸ ರಾಜ್ಯವನ್ನ ರಚನೆ ಮಾಡ್ತೈತಿ. ಈ ಆಂಧ್ರ ಪ್ರದೇಶದ ಮೊದಲ ಕ್ಯಾಪಿಟಲ್ ಯಾವ್ದಿತ್ತಂದ್ರ ಹೈದರಾಬಾದ್ ಇತ್ತು. ಯಾವ್ದಿತ್ರಿ? ಹೈದರಾಬಾದ್ ಇತ್ತು ಅನ್ನೋದನ್ನ ನಾವು ಕಾಣ್ತೀವಿ. ಆಮೇಲೆ ಆಂಧ್ರ ಪ್ರದೇಶವನ್ನ ಏನಪ್ಪಂದ್ರ 2014 UPA ಗೌರ್ಮೆಂಟ್ ಅಂತ ಬರ್ತೈತಿ. ಸೊ ಆ ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್ ರವರು ಏನಪ್ಪಂದ್ರ ಭಾರತ ದೇಶದ ಪ್ರಧಾನಿಯಾಗಿರುವಂತಹ ಸಂದರ್ಭದಲ್ಲಿ 2014 ಏನಪ್ಪಂದ್ರ ಆಂಧ್ರ ಪ್ರದೇಶವನ್ನ ಎರಡು ಭಾಗಗಳನ್ನ ಮಾಡ್ತಾರೆ. ಡಿವೈಡೆಡ್ ಇಂಟು ಟೂ ಪಾರ್ಟ್ಸ್, ಎರಡು ಪಾರ್ಟ್ಸ್ ಗಳನ್ನ ಮಾಡಿದ್ರು. ಒಂದು ಆಂಧ್ರ ಪ್ರದೇಶ ಆಯ್ತು, ಇನ್ನೊಂದ್ ಏನಪ್ಪಂದ್ರ ತೆಲಂಗಾಣ ಆಯ್ತು ಅನ್ನೋದನ್ನ ನಾವು ಕಾಣ್ತೀವಿ. ಸೊ ಪ್ರೆಸೆಂಟ್ ತೆಲಂಗಾಣದ ಕ್ಯಾಪಿಟಲ್ ಸಿಟಿ ಯಾವ್ದಂದ್ರ ಹೈದರಾಬಾದ್. ತೆಲಂಗಾಣದ ಕ್ಯಾಪಿಟಲ್ ಸಿಟಿ ಯಾವ್ದ್ರಿ? ಹೈದರಾಬಾದ್ ಅನ್ನೋದನ್ನ ಕಾಣ್ತೀವಿ. ಹಾಗಾದ್ರೆ ಆಂಧ್ರ ಪ್ರದೇಶದ ಕ್ಯಾಪಿಟಲ್ ಸಿಟಿ ಯಾವ್ದ್ರಿ? ಕ್ಯಾಪಿಟಲ್ ಸಿಟಿ ಆಫ್ ಆಂಧ್ರ ಪ್ರದೇಶ್ ಈಸ್ ಅಮರಾವತಿ. ಸೊ ಆ ಮೂಲಕವಾಗಿ ಏನಪ್ಪಂದ್ರ ಅಮರಾವತಿ ಭಾರತ ದೇಶದಲ್ಲಿ ಏನಪ್ಪಂದ್ರ ಕ್ಯಾಪಿಟಲ್ ಸಿಟಿ ಆಯ್ತು. ಓಕೆನಾ, ಅಷ್ಟಲ್ಲ ಏನಪ್ಪಂದ್ರ ಅಮರಾವತಿ ಕ್ಯಾಪಿಟಲ್ ಸಿಟಿ ಆಯ್ತಾ, ಇನ್ನೊಂದ್ ಏನಪ್ಪಂದ್ರ ಅಮರಾವತಿಯನ್ನ ಕನ್ಸಿಡರ್ ಮಾಡಿದ್ರೆ ನಮ್ಮ ದೇಶದಲ್ಲಿರುವಂತಹ ಟೋಟಲ್ ಹೈಕೋರ್ಟ್ಗಳ ಸಂಖ್ಯೆ, ನಂಬರ್ ಆಫ್ ದಿ ಹೈಕೋರ್ಟ್ಸ್, ದೇರ್ ಆರ್ 25 ಹೈಕೋರ್ಟ್ಸ್ ಆರ್ ದೇರ್ ಇನ್ ಇಂಡಿಯಾ ಭಾರತ ದೇಶದಲ್ಲಿ. ಪ್ರಮುಖವಾಗಿ ಭಾರತ ದೇಶದಲ್ಲಿ 25 ಏನಪ್ಪಂದ್ರ ನಾವು ಹೈಕೋರ್ಟ್ಗಳನ್ನ ಕಾಣ್ತೀವಿ. ಹಾಗಾದ್ರೆ ಮೊದಲ ರಾಜ್ಯ ಯಾವ್ದಂದ್ರೆ ಆಯ್ತ್ರಿ ಆಂಧ್ರ ಪ್ರದೇಶ ಆಯ್ತು. ಕೊನೆಯ ರಾಜ್ಯ ಯಾವ್ದಾಯ್ತ್ರಿ ಹಂಗಾದ್ರ ತೆಲಂಗಾಣ ಆಯ್ತು, ತೆಲಂಗಾಣ. ಸೊ ತೆಲಂಗಾಣ ಏನಪ್ಪಂದ್ರ ಕೊನೆಯ ರಾಜ್ಯ ಅನ್ನೋದನ್ನ ಕಾಣ್ತೀವಿ. ಸೊ ಅದೇ ರೀತಿಯಾಗಿ ನೋಡ್ರಿ, ಹಾಗಾದ್ರೆ ಏರಿಯಾ ವೈಸ್ ಅತಿ ದೊಡ್ಡದಾದಂತಹ ರಾಜ್ಯ ಯಾವ್ದಂದ್ರ ಏರಿಯಾ ವೈಸ್ ಲಾರ್ಜೆಸ್ಟ್ ಸ್ಟೇಟ್ ಇನ್ ಇಂಡಿಯಾ? ರಾಜಸ್ಥಾನ್. ರಾಜಸ್ಥಾನ್ ಏನಪ್ಪಂದ್ರ ಏರಿಯಾ ವೈಸ್ ಲಾರ್ಜೆಸ್ಟ್ ಸ್ಟೇಟ್ ಇನ್ ಇಂಡಿಯಾ. ಅದೇ ರೀತಿಯಾಗಿ ಏನಪ್ಪಂದ್ರ ಏರಿಯಾ ವೈಸ್ ಸ್ಮಾಲೆಸ್ಟ್ ಸ್ಟೇಟ್ ಇನ್ ಇಂಡಿಯಾ? ಗೋವಾ. ಗೋವಾ ಏನಪ್ಪಂದ್ರ ಸ್ಮಾಲೆಸ್ಟ್ ಸ್ಟೇಟ್. ಅದೇ ರೀತಿಯಾಗಿ ಏನಪ್ಪಂದ್ರ ಪಾಪ್ಯುಲೇಷನ್ ವೈಸ್,
ಪಾಪ್ಯುಲೇಷನ್ ವೈಸ್ ಲಾರ್ಜೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ಉತ್ತರ ಪ್ರದೇಶ್ ಉತ್ತರ ಪ್ರದೇಶ್ ಅಂತಂದ್ರ ಹೈಯೆಸ್ಟ್ ಪಾಪ್ಯುಲೇಷನ್ ಐತ್ರಿ ನಮ್ಮ ದೇಶದಲ್ಲಿ ಓಕೆನಾ ಅದೇ ರೀತಿಯಾಗಿ ಸ್ಮಾಲೆಸ್ಟ್ ಪಾಪ್ಯುಲೇಷನ್ ವೈಸ್ ಸ್ಟೇಟ್ ಈಸ್ ಸಿಕ್ಕಿಂ ಸಿಕ್ಕಿಂ ಏನಪ್ಪಂದ್ರ ಸ್ಮಾಲೆಸ್ಟ್ ಪಾಪ್ಯುಲೇಷನ್ ವೈಸ್ ಸ್ಟೇಟ್ ಅನ್ನೋದನ್ನ ನಾವು ಕಾಣ್ತೀವಿ ಸ್ನೇಹಿತರೆ ಸೊ ಅದೇ ರೀತಿಯಾಗಿ ನೋಡ್ರಿ ಲಾರ್ಜೆಸ್ಟ್ ಫಾರೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ವೆರಿ ಇಂಪಾರ್ಟೆಂಟ್ ಕ್ವಶನ್ ಎ ಆರ್ ಓ ದಲ್ಲಿ ಇದನ್ನ ಕೇಳೇ ಕೇಳ್ತಾರ ಏನಪ್ಪಂದ್ರ ಲಾರ್ಜೆಸ್ಟ್ ಫಾರೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ಮಧ್ಯಪ್ರದೇಶ್ ಸೊ ಮಧ್ಯಪ್ರದೇಶದ ಕ್ಯಾಪಿಟಲ್ ರೀ ಭೂಪಾಲ್ ಮಧ್ಯಪ್ರದೇಶ್ ಮಧ್ಯಪ್ರದೇಶ್ ಏನಪ್ಪಂದ್ರ ನಾವು ಕಾಣ್ತೀವಿ ಹಾಗಾದ್ರೆ ಸ್ಮಾಲೆಸ್ಟ್ ಫಾರೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ಸ್ಮಾಲೆಸ್ಟ್ ಫಾರೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ಯಾವ್ದಂದ್ರ ಅದು ಹರಿಯಾಣ ಸ್ಟೇಟ್ ಅನ್ನೋದನ್ನ ನಾವು ಕಾಣ್ತೀವಿ ಹರಿಯಾಣ ಸ್ಟೇಟ್ ಫ್ರೆಂಡ್ಸ್ ಸೊ ಹಾಗಾಗಿ ನೀವೇನ್ಪಂದ್ರ ಲಿಂಕಿಂಗ್ ವೈಸ್ ಹೋಗ್ಬೇಕು ಕೇವಲ ಹೌ ಮೆನಿ ಸ್ಟೇಟ್ಸ್ ಆರ್ ದೇರ್ ಇನ್ ಇಂಡಿಯಾ ಅಂದ್ರ ಕೇವಲ 28 ಓದಿ ಬಿಟ್ಟು ಬಿಡೋದಿಲ್ಲ ಹಂಗಾದ್ರೆ ಮೊದಲನೇ ಸ್ಟೇಟ್ ಯಾವುದು ಆಂಧ್ರ ಪ್ರದೇಶ ಈಗ ಕೊನೆಯದಾಗಿ ರಚನೆಯಾಗಿದ್ದು ತೆಲಂಗಾಣ ಅಂತ ಅದರ ಕ್ಯಾಪಿಟಲ್ ಏನು ಅಮರಾವತಿ ಆಂಧ್ರ ಪ್ರದೇಶದ ಕ್ಯಾಪಿಟಲ್ ಏನು ಅಮರಾವತಿ ತೆಲಂಗಾಣದ ಕ್ಯಾಪಿಟಲ್ ಏನು ಹೈದರಾಬಾದ್ ಅನ್ನೋ ಅಂತಾರ ಅದೇ ರೀತಿಯಾಗಿ ಏನಪ್ಪಂದ್ರ ನಮ್ಮ ದೇಶದ ಅತಿ ದೊಡ್ಡದಾದಂತ ರಾಜ್ಯ ಅದು ಏನಪ್ಪಂದ್ರ ಏನಪ್ಪಂದ್ರ ಏರಿಯಾ ವೈಸ್ ಹಾ ಸೊ ಅದ ಯಾವ್ದಂದ್ರ ರಾಜಸ್ಥಾನ ಏರಿಯಾ ವೈಸ್ ಸಣ್ಣದಾದಂತದ್ದು ಗೋವಾ ಹಾ ಗೋವಾ ಸೊ ಅದೇ ರೀತಿಯಾಗಿ ನೋಡ್ರಿ ಪಾಪ್ಯುಲೇಷನ್ ವೈಸ್ ಜನಸಂಖ್ಯೆಯ ದೃಷ್ಟಿಯಿಂದ ಅತಿ ದೊಡ್ಡದಾದಂತ ರಾಜ್ಯ ನಮ್ಮದು ಉತ್ತರ ಪ್ರದೇಶ ಜನಸಂಖ್ಯೆಯ ದೃಷ್ಟಿಯಿಂದ ಅತಿ ಚಿಕ್ಕದಾದಂತ ರಾಜ್ಯ ಸಿಕ್ಕಿಂ ಪಾಪ್ಯುಲೇಷನ್ ವೈಸ್ ಸ್ಮಾಲೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ಸಿಕ್ಕಿಂ ಅಂತ ನಾವು ಕಾಣ್ತೀವಿ ಸೊ ಇಲ್ಲಿ ನೋಡ್ರಿ ಮಧ್ಯಪ್ರದೇಶ್ ಅನ್ನೋದನ್ನ ನಾವು ಕಾಣ್ತೀವಿ ಮಧ್ಯಪ್ರದೇಶ್ ಸ್ಟೇಟ್ ಏನಪ್ಪಂದ್ರ ಇಟ್ ಈಸ್ ಒನ್ ಆಫ್ ದಿ ಲಾರ್ಜೆಸ್ಟ್ ಫಾರೆಸ್ಟ್ ಏರಿಯಾ ಸ್ಟೇಟ್ ಇನ್ ಇಂಡಿಯಾ ಓಕೆ ಅಂಡ್ ಹರಿಯಾಣ ಐತಲ್ಲ ಹರಿಯಾಣ ಏನಪ್ಪಂದ್ರ ಸ್ಮಾಲೆಸ್ಟ್ ಫಾರೆಸ್ಟ್ ಸ್ಟೇಟ್ ಇನ್ ಇಂಡಿಯಾ ಸೊ ಕೇವಲ ಮಧ್ಯಪ್ರದೇಶ್ ಲಾರ್ಜೆಸ್ಟ್ ಫಾರೆಸ್ಟ್ ಸ್ಟೇಟ್ ಅಷ್ಟೇ ಅಲ್ರಿ ಸೊ ಇಲ್ಲಿ ಏನಪ್ಪಂದ್ರ 526 ನಮಗೇನಪ್ಪಂದ್ರ ಟೈಗರ್ಗಳು ಕಂಡು ಬರ್ತಾವ ಹಾಗಾಗಿ ಇದನ್ನೇನಪ್ಪಂದ್ರ ಹೈಯೆಸ್ಟ್ ಅಂಡ್ ಲಾರ್ಜೆಸ್ಟ್ ಟೈಗರ್ ಸ್ಟೇಟ್ ಇನ್ ಇಂಡಿಯಾ ಅಂತ ಕರೀತಾರೆ ಓಕೆನಾ ಹಾಗಾದ್ರೆ ಸೆಕೆಂಡ್ ಯಾವ್ದ್ರಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕ ಸೊ ಇಲ್ಲಿ 524 ಏನಪ್ಪಂದ್ರ ಹುಲಿಗಳು ಕಂಡು ಬರ್ತಾವ ಸೊ ನಾವು ಮೊದಲು ಮಧ್ಯಪ್ರದೇಶಕ್ಕಿಂತ ಏನಪ್ಪಂದ್ರ ಒಂದು ಹೆಜ್ಜೆ ಮುಂದಿದ್ದೀವಿ ಆದ್ರೆ ನಾವು ಏನ್ ಮಾಡಿವಿ ಅಂದ್ರೆ ಎರಡು ಹುಲಿಗಳನ್ನ ಕೊಂದಾಕ್ತಿವಿ ಹಾಗಾಗಿ ನಮ್ಮ ದೇಶದ ನಮ್ಮ ರಾಜ್ಯದಲ್ಲಿ ಇವತ್ತು ಏನಪ್ಪಂದ್ರ ಎಷ್ಟು ಹುಲಿಗಳದಾವ ಅಂದ್ರ 524 ಟೈಗರ್ಗಳನ್ನ ಕಾಣ್ತೀವಿ ಸೊ ಅದೇ ರೀತಿಯಾಗಿ ನೋಡ್ರಿ ಇನ್ನೊಂದು ಲಾರ್ಜೆಸ್ಟ್ ಎಲಿಫೆಂಟ್ ಸ್ಟೇಟ್ ಇನ್ ಇಂಡಿಯಾ ಕರ್ನಾಟಕ ನಮ್ಮ ಕರ್ನಾಟಕ ನೋಡ್ರಿ ಹಾಗಾದ್ರೆ ಎಷ್ಟು ಎಲಿಫೆಂಟ್ ಗಳು ಕಂಡು ಬರ್ತಾವ್ರಿ 2014-17 ವರದಿಯ ಪ್ರಕಾರ 2017 ವರದಿಯ ಪ್ರಕಾರ ನಮ್ಮ ರಾಜ್ಯದಲ್ಲಿ 6049 ಹುಲಿಗಳಿರುವುದನ್ನ ನಾವು ಕಾಣ್ತೀವಿ ಸೊ ಇಷ್ಟೊಂದು ಏನಪ್ಪಂದ್ರ ವಿಶಾಲವಾದಂತಹ ಮಾಹಿತಿ ನಿಮಗೆ ಯಾವುದೇ ರೀತಿಯಲ್ಲಿ ಏನಪ್ಪಂದ್ರ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲ ಸೊ ಹಾಗಾಗಿ ಈಗಲೇ ಏನ್ ಮಾಡ್ರಿ ಅಂದ್ರ ಕೂಡಲೇ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಕೆಳಗಿರುವಂತಹ ಒಂದು ಬೆಲ್ ಬಟನ್ ಅನ್ನ ಒತ್ತಿರಿ ಅದೇ ರೀತಿಯಾಗಿ ಒಂದು ಲೈಕ್ ಕೊಡ್ರಿ ಸೊ ಓಕೆ ಇನ್ನ ಮೂರನೇ ಕ್ವಶನ್ ಏನಪ್ಪಂದ್ರ ನಾವು ಮೂವ್ ಆಗೋಣ ಅದಕ್ಕಿಂತ ಮೊದಲು ಇನ್ನೊಂದ್ ಎರಡು ಕ್ವಶನ್ ಹೇಳ್ತಾನೆ ಕೇಳ್ರಿ ಇಲ್ಲಿ ಏನಪ್ಪಂದ್ರ ಭಾರತ ದೇಶದಲ್ಲಿ ಸೂರ್ಯ ಉದಯಿಸುವ ರಾಜ್ಯ ಸನ್ರೈಸ್ ಸ್ಟೇಟ್ ಇನ್ ಇಂಡಿಯಾ ಅರುಣಾಚಲ್ ಪ್ರದೇಶ್ ಅರುಣಾಚಲ್ ಪ್ರದೇಶ್ ಎಪಿ ಓಕೆನಾ ಎಪಿ ಅಂದ್ರ ಆಂಧ್ರ ಪ್ರದೇಶ ಆಗ್ತೈತಿ ಎಪಿ ಅಂದ್ರೂ ಅರುಣಾಚಲ್ ಪ್ರದೇಶ ಆಗ್ತೈತಿ ಸೊ ಇಲ್ಲಿ ನೋಡ್ರಿ ನಾನು ಆಂಧ್ರ ಪ್ರದೇಶ್ ಮ್ಯಾಗ ಎಪಿ ಅಂತ ಬರ್ದಾನಿ ಇಲ್ಲಿ ಕೆಳಗೆ ಏನ್ ಬರ್ದಂದ್ರ ಅರುಣಾಚಲ್ ಪ್ರದೇಶ್ ಅಂತ ಬರ್ದಾನಿ ಆ ಅರುಣಾಚಲ್ ಪ್ರದೇಶ್ ಏನಪ್ಪಂದ್ರ ಇಟ್ ಈಸ್ ದ ಸನ್ರೈಸ್ ಸ್ಟೇಟ್ ಇನ್ ಇಂಡಿಯಾ ಹಾಗಾದ್ರೆ ಸನ್ಸೈಟ್ ಸ್ಟೇಟ್ ಇನ್ ಇಂಡಿಯಾ ಸನ್ಸೈಟ್ ಸ್ಟೇಟ್ ಇನ್ ಇಂಡಿಯಾ ಯಾವ್ದಂದ್ರ ಅದುವೇ ಸ್ನೇಹಿತರೆ ಯಾವ್ದಪ್ಪ ಅಂದ್ರ ಅದು ಗುಜರಾತ್ ಸ್ಟೇಟ್ ನಮ್ಮೆಲ್ಲರ ಏನಪ್ಪಂದ್ರ ಅಚ್ಚುಮೆಚ್ಚಿನ ಗುಜರಾತ್ ಸ್ಟೇಟ್ ಅನ್ನೋದನ್ನ ನಾವು ಕಾಣ್ತೀವಿ ಓಕೆನಾ ಗುಜರಾತ್ ಸ್ಟೇಟ್ ಏನಪ್ಪಂದ್ರ ಸನ್ರೈಸ್ ಸನ್ಸೈಟ್ ಸ್ಟೇಟ್ ಇನ್ ಇಂಡಿಯಾ ಅನ್ನೋದನ್ನ ಕಾಣ್ತೀವಿ ಸ್ನೇಹಿತರೆ ಸೊ ವಾಟ್ ಈಸ್ ದ ಕ್ಯಾಪಿಟಲ್ ಆಫ್ ದಿ ಗುಜರಾತ್ ಗಾಂಧಿನಗರ್ ಯಾವ್ದ್ರಿ ಗಾಂಧಿನಗರ್ ಈಸ್ ದ ಕ್ಯಾಪಿಟಲ್ ಆಫ್ ಗುಜರಾತ್ ಓಕೆ ಸೊ ಈ ರೀತಿಯಾಗಿ ಏನಪ್ಪಂದ್ರ ನಾವು ಪ್ರಮುಖವಾಗಿ ಲಿಂಕಿಂಗ್ ವೈಸ್ ಮುಖಾಂತರ ಹೋಗ್ಬೇಕು ಸೊ ಇದು ಏನಪ್ಪಂದ್ರೆ ಎರಡನೇ ಕ್ವಶನ್ ಗೆ ನಿಮಗೆ ಸಿಗುವಂತಹ ಮಾಹಿತಿ ಇನ್ನ ಮೂರನೇ ಕ್ವಶನ್ ಹೋಗೋಣ ಫಾರ್ಮುಲಾ ಆಫ್ ವಾಟರ್ ಈಸ್ ಅಂತ ಕೇಳ ಸೊ ಇಲ್ಲಿ ಏನಪ್ಪಂದ್ರ ನೀರಿನ ಅಣುಸೂತ್ರ ಏನು ಸೊ ನೀರಿನ ಅಣುಸೂತ್ರ ಏನಂದ್ರ ಸ್ನೇಹಿತರೆ H2O ಅನ್ನೋದು ಏನಪ್ಪಂದ್ರ ನೀರಿನ ಅಣುಸೂತ್ರ ಇಲ್ಲಿ ಏನಪ್ಪಂದ್ರ ಎರಡು ಹೈಡ್ರೋಜನ್ ಇರ್ತಾವ ಒಂದು ಆಕ್ಸಿಜನ್ ಇರ್ತೈತಿ ಸೊ H2 ಅನ್ನೋದು ಏನಪ್ಪಂದ್ರ ಪ್ರಮುಖವಾಗಿ ನೀರಿನ ಅಣುಸೂತ್ರ ಅನ್ನೋದನ್ನ ಕಾಣ್ತೀವಿ ಫಾರ್ಮುಲಾ ಆಫ್ ವಾಟರ್
ಸೊ ಇನ್ನ ಮೂರನೇ ನಾಲ್ಕನೇ ಕ್ವಶನ್ ಹೋಗೋಣ ಸ್ನೇಹಿತರೆ. ಅದ್ಯಾವ್ದಂದ್ರ ದ ಸ್ಲೋಗನ್ ಜೈ ಹಿಂದ್ ವಾಸ್ ಗಿವನ್ ಬಾಯ್. ಸೊ ಇಲ್ಲಿ ನೋಡ್ರಿ, ಜೈ ಹಿಂದ್ ಎನ್ನುವಂತಹ ಘೋಷ್ಯ ವಾಕ್ಯವನ್ನ ನೀಡಿದಂತಹ ವ್ಯಕ್ತಿ ಯಾರು ಅಂತ ಕೇಳೋಣ. ಸೊ ಜೈ ಹಿಂದ್ ಎನ್ನುವಂತಹ ಘೋಷ್ಯ ವಾಕ್ಯವನ್ನ ನೀಡಿರುವಂತಹ ವ್ಯಕ್ತಿ ಯಾರಂದ್ರ ಅವರೇ ಸುಭಾಷ್ ಚಂದ್ರ ಬೋಸ್ ಅಂತ. ಸೊ ಸುಭಾಷ್ ಚಂದ್ರ ಬೋಸ್, ಸುಭಾಷ್ ಚಂದ್ರ ಬೋಸ್ ಅವ್ರ ಏನಪ್ಪಂದ್ರ ಜೈ ಹಿಂದ್ ಎನ್ನುವಂತಹ ಘೋಷ. ಇನ್ನು ಇವರ ಇನ್ನೊಂದು ಇನ್ನೊಂದು ಕೊಟ್ಟಾರಿ ಏನಪ್ಪ ಅಂದ್ರ ಡೆಲ್ಲಿ ಚಲೋ ಎನ್ನುವಂತಹ ಒಂದು ಘೋಷ್ಯ ವಾಕ್ಯವನ್ನ ನೀಡ್ಯಾರ. ಡೆಲ್ಲಿ ಚಲೋ, ಡೆಲ್ಲಿ ಚಲೋ ಎನ್ನುವಂತಹ ಒಂದು ಏನಪ್ಪ ಅಂದ್ರ ಘೋಷ್ಯ ವಾಕ್ಯ ಅಥವಾ ಸ್ಲೋಗನ್ ಅನ್ನ ನೀಡ್ಯಾರ. ಸೊ ಓಕೆನಾ, ಹಾಗಾದ್ರೆ ನಾವು ಸುಭಾಷ್ ಚಂದ್ರ ಬೋಸ್ ರವರ ಬರ್ತ್ಡೇ ಅನ್ನ ಏನಂತ ಆಚರಣೆ ಮಾಡಾಕ್ತಿವಿ. ಸೊ ಜನವರಿ 23 ಅನ್ನ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಪರಾಕ್ರಮ್ ಡೇ ಅನ್ನಾಗಿ ಆಚರಣೆ ಮಾಡಾಕ್ತಿವಿ ಸ್ನೇಹಿತರೆ, ಪರಾಕ್ರಮ ಡೇ. ಸೊ ಎಲ್ಲರೂ ನೆನಪಿಡ್ತೀವ್ರಿ, ಪರಾಕ್ರಮ ಡೇ ಯಾರಂದ್ರ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವ್ರು ನೋಡ್ರಿ, ಸೊ ಇವ್ರು ಏನ್ ಮಾಡ್ತಾರಂದ್ರ 1939 ತ್ರಿಪುರ ಕಾಂಗ್ರೆಸ್ ಅಧಿವೇಶನದಿಂದ ಹೊರಗ್ ಬಂದು, ಸೊ ಇವ್ರು ಏನಪ್ಪಂದ್ರ ಕಾಂಗ್ರೆಸ್ ಪಕ್ಷದಿಂದ ಏನ್ಪಂದ್ರ ಹೊರಗ್ ಬಂದು 1939 ಏನ್ ಮಾಡಿದ್ರ ಫಾರ್ವರ್ಡ್ ಬ್ಲಾಕ್ ಎನ್ನುವಂತಹ ಪಕ್ಷವನ್ನ ಸ್ಥಾಪಿಸ್ತಾರ, ಫಾರ್ವರ್ಡ್ ಬ್ಲಾಕ್. ಸೊ ಇದೇ ಸಂದರ್ಭದಲ್ಲಿ ಏನ್ಪಂದ್ರ ಸೆಕೆಂಡ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗಿತ್ತು. ಅದರ ಟೈಮಿಂಗ್ 1939 to 1945. ಸೊ ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿಯೂ ಜಪಾನ್ ದೇಶದ ಪರವಾಗಿ ಸುಭಾಷ್ ಚಂದ್ರ ಬೋಸ್ ರವರು ಕೂಡ ಏನ್ಪಂದ್ರ ಪಾಲ್ಗೊಂಡಿರ್ತಾರ, ಅವರ INA ಸೈನಿಕರನ್ನ ಏನ್ಪಂದ್ರ ಅಲ್ಲಿ ತೊಡಗಿಸಿಕೊಂಡಿರ್ತಾರ. ಹಾಗಾದ್ರೆ 1939 ಏನ್ಪಂದ್ರ ಫಾರ್ವರ್ಡ್ ಬ್ಲಾಕ್ ಅನ್ನ ಸ್ಥಾಪಿಸಿದ್ರು. ಮುಂದೆ ಏನ್ಪಂದ್ರ ಸಿಂಗಾಪುರಕ್ಕೆ ಹೋಗ್ತಾರ, ಅಲ್ಲಿ ಏನ್ ಮಾಡ್ತಾರಂದ್ರ 1942 ಆಜಾದ್ ಹಿಂದ್ ಫೌಜ್ ಎನ್ನುವಂತಹ ಸಂಘಟನೆಯನ್ನ ಕಟ್ತಾರ, ಆಜಾದ್ ಹಿಂದ್ ಫೌಜ್. ಸೊ ಆಜಾದ್ ಹಿಂದ್ ಫೌಜ್ ಯಾರ್ದಂದ್ರ ಅದು ಸುಭಾಷ್ ಚಂದ್ರ ಬೋಸ್. ಅದೇ ರೀತಿಯಾಗಿ ನೋಡ್ರಿ 1943 ಇದೇ ಒಂದು ಆಜಾದ್ ಹಿಂದ್ ಫೌಜ್ಗೆ, ಸೊ ಅಲ್ಲಿದ್ದಂತ ಒಬ್ರು ಮೋಹನ್ ಸಿಂಗ್ ಎನ್ನುವಂತ ವ್ಯಕ್ತಿ ಏನ್ ಮಾಡ್ತಾನಂದ್ರ ಸೊ ಆಜಾದ್ ಹಿಂದ್ ಫೌಜ್ಗೆ ಏನ್ಪಂದ್ರ INA ಅಂತ ಹೆಸರಿಡ್ತಾನ. ಸೊ INA ಅಂದ್ರೆ ಏನ್ರಿ, ಇಂಡಿಯನ್ ನ್ಯಾಷನಲ್ ಆರ್ಮಿ. ಸೊ ಇಲ್ಲಿ ಏನ್ಪಂದ್ರ ಮೂರು ಪಡೆಗಳು ಇದ್ದುದನ್ನ ನಾವು ಕಾಣ್ತೀವಿ, ಓಕೆನಾ. ಸೊ ಮೂರು ಪಡೆಗಳು ಏನ್ಪಂದ್ರ ಇಲ್ಲಿದ್ದು, ಓಕೆನಾ, ಗಾಂಧಿ, ನೆಹರು, ಇನ್ನೊಂದು ಆಜಾದ್ ಎನ್ನುವಂತ ಮೂರು ಪುರುಷ ಪಡೆಗಳಿದ್ದು, ಒಂದು ಮಹಿಳಾ ಪಡೆ ಇದ್ದು, ಅದ ಯಾವ್ದಂದ್ರ ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್ ರವರ ನೇತೃತ್ವದಲ್ಲಿ. ಸೊ ಆ ಮಹಿಳಾ ಪಡೆಯನ್ನ ಝಾನ್ಸಿ ಅಂತ ಏನ್ಪಂದ್ರ ಕರೀಲಾಗ್ತಿತ್ತು ಅನ್ನೋದನ್ನ ನಾವು ನೋಡ್ತೀವಿ ಸ್ನೇಹಿತರೆ, ಓಕೆನಾ, ಝಾನ್ಸಿ. ಸೊ ಅದೇ ರೀತಿಯಾಗಿ ನೋಡ್ರಿ, ಇಲ್ಲಿ ಆನ್ಸರ್ ಏನಾತ್ರಿ, ಜೈ ಹಿಂದ್ ಕೊಟ್ಟವ್ರ ಯಾರ್ರಿ, ಲಾಲ್ ಸುಭಾಷ್ ಚಂದ್ರ ಬೋಸ್. ಆದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಘೋಷ ವಾಕ್ಯವನ್ನ ಕೊಟ್ಟಾರೆ. ಸೊ ಅವರು ಒಂದು ಸ್ಲೋಗನ್ ಐತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಗಿವನ್ ದಿ ಸ್ಲೋಗನ್ ವಾಸ್ ಯಾವ್ದಂದ್ರ ಅದು ಏನಪ್ಪಂದ್ರ ಜೈ ಜವಾನ್ ಜೈ ಕಿಸಾನ್. ಆ ಮೂಲಕವಾಗಿ ನೋಡ್ರಿ ಇವ್ರು ಏನ್ ಮಾಡ್ತಾರಂದ್ರ ರೈತರನ್ನ ಹುರಿದುಂಬಿಸುವಂತಹ ಕಾರ್ಯವನ್ನ ಮಾಡ್ತಾರ, ರೈತರನ್ನ ಹುರಿದುಂಬಿಸುವಂತಹ ಕಾರ್ಯವನ್ನ ಜೈ ಜವಾನ್ ಜೈ ಕಿಸಾನ್ ಎನ್ನುವಂತಹ ಘೋಷ್ಯ ವಾಕ್ಯವನ್ನ ಕೊಡುವುದರ ಮೂಲಕವಾಗಿ. ಸೊ ವೆನ್ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ನ್ಯಾಷನಲ್ ಫಾರ್ಮರ್ಸ್ ಡೇ December 23 ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ನ್ಯಾಷನಲ್ ಫಾರ್ಮರ್ ಡೇ. ಸೊ ಜೈ ಜವಾನ್ ಜೈ ಕಿಸಾನ್ ಎನ್ನುವಂತ ಸ್ಲೋಗನ್ ಕೊಟ್ಟವರು ಅವರು ಯಾರಪ್ಪ ಅಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ. ಹಾಗಾದ್ರೆ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ ಅಟಲ್ ಬಿಹಾರಿ ವಾಜಪೇಯಿ, ಹಾಗಾದ್ರೆ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ಅನುಸಂಧಾನ್ ನರೇಂದ್ರ ಮೋದಿ ಅವ್ರ ಏನ್ಪಂದ್ರ ಇದನ್ನ ನೀಡ್ಯಾರ, ಓಕೆನಾ. ಹಾಗಾದ್ರೆ ಇಲ್ಲೇ ಬರ್ತಾರೆ ನೋಡ್ರಿ, ಭಾರತ ದೇಶದ ಮೊದಲ ಪ್ರಧಾನಿ ಸೊ ಜವಾಹರ್ಲಾಲ್ ನೆಹರೂರವರು. ಸೊ ಇವರು ಕೊಟ್ಟಿರುವಂತ ಒಂದು ಸ್ಲೋಗನ್ ಯಾವ್ದಂದ್ರ ಅದು ಅರಾಮ್ ಹರಾಮ್ ಹೈ. ಸೊ ಕೂತು ಏನ್ಪಂದ್ರ ತಿನ್ನಾಕ್ ಹೋಗ್ಬೇಡ್ರಿ, ದುಡಿದು ತಿನ್ರಿ ಅಂತ ಹೇಳ್ತಾರ ಇವ್ರು. ಸೊ ಕೂತು ಏನ್ಪಂದ್ರ ಯಾವ್ದು ಕೆಲಸ ಮಾಡಕ್ ಹೋಗ್ಬೇಡ್ರಿ. ಸೊ ಅದರಿಂದ ಏನ್ಪಂದ್ರ ಹರಾಮ್ ಐತ್ ಅಂತ ಹೇಳ್ತಾರ, ಅರಾಮ್ ಹರಾಮ್ ಹೈ. ಸೊ ಇಲ್ಲಿ ನೋಡ್ರಿ ರಾಜೀವ್ ಗಾಂಧಿ ಅವರು ಅದಾರ. ಸೊ ರಾಜೀವ್ ಗಾಂಧಿ ಅವರು ಒಂದು ಸ್ಲೋಗನ್ ಅನ್ನ ಕೊಟ್ಟಾರ. ಸೊ ಅವ್ರು ಕೊಟ್ಟಿರುವಂತ ಸ್ಲೋಗನ್ ಯಾವ್ದಂದ್ರ ರಾಜೀವ್ ಗಾಂಧಿ ಅವರು ಮೇರಾ ಭಾರತ್ ಮಹಾನ್. ಸೊ ಈ ರೀತಿಯಾಗಿ ಏನ್ಪಂದ್ರ ನಾವು ಸ್ಲೋಗನ್ ಗಳನ್ನ ಕಾಣ್ತೀವಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನೋಡ್ರಿ, ಕೇವಲ ಇವ್ರಷ್ಟ ಅಲ್ರಿ, ಇನ್ನು ಯಾರಪ್ಪ ಅಂದ್ರ ಭಗತ್ ಸಿಂಗ್, ಇನ್ಕಿಲಾಬ್ ಜಿಂದಾಬಾದ್ ಎನ್ನುವುದು
ಇನ್ಕಿಲಾಬ್ ಜಿಂದಾಬಾದ್ ಅನ್ನೋದು ಓಕೆನಾ. ಅದೇ ರೀತಿಯಾಗಿ ಏನಪ್ಪಂದ್ರ ನಮ್ಮ ಯಾರಪ್ಪಂದ್ರ ಮಹಾತ್ಮ ಗಾಂಧೀಜಿಯವರು ನೀಡಿರುವಂತಹ ಸ್ಲೋಗನ್ ನೋಡ್ರಿ, ಡೂ ಆರ್ ಡೈ, ಡೂ ಆರ್ ಡೈ. ಹಾಗಾದ್ರೆ ಬ್ಯಾಕ್ ಟು ವೇದಾಸ್ ಅಂತ ಕೊಟ್ಟವರು, ಬ್ಯಾಕ್ ಟು ವೇದಾಸ್ ಅಂತ ಕೊಟ್ಟವರು ಯಾರಪ್ಪಂದ್ರ ಅದು ದಯಾನಂದ್ ಸರಸ್ವತಿ ವೇದಾಸ್. ಓಕೆ, ಸೊ ಈ ರೀತಿಯಾಗಿ ಏನಪ್ಪಂದ್ರೆ ನಾವು ಅಧ್ಯಯನವನ್ನ ಮಾಡಿದರೆ ಸಂಪೂರ್ಣವಾಗಿ ಏನಪ್ಪಂದ್ರೆ ನಾವು ಯಾವುದೇ ಪರೀಕ್ಷೆಯಾಗಲಿ ಅಲ್ಲಿ ಬರುವಂತಹ ಜಿ ಕೆ ಉತ್ತರಗಳಿಗೆ ಏನಪ್ಪಂದ್ರ ಆರಾಮ್ ಶ್ರೀ ನಾವೇನಪ್ಪಂದ್ರ ಉತ್ತರಗಳನ್ನ ನೀಡಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇನ್ನ ಐದನೇ ಕ್ವಶನ್ ಗೆ ಮೂವ್ ಆಗೋಣ. ಸೊ ಅದು ಯಾವ್ದಂದ್ರ ಪಾಟ್ನಾ ಈಸ್ ಸಿಚುವೇಟೆಡ್, ಪಾಟ್ನಾ ಈಸ್ ಸಿಚುವೇಟೆಡ್ ಆನ್ ದ ಬ್ಯಾಂಕ್ ಆಫ್ ರಿವರ್. ಪಾಟ್ನಾ ಈಸ್ ಸಿಚುವೇಟೆಡ್ ಆನ್ ದ ಬ್ಯಾಂಕ್ ಆಫ್ ರಿವರ್. ಯಾವ್ದ್ರ ಕ್ಯಾಪಿಟಲ್ ರೀ ಇದು ಪಾಟ್ನಾ? ಪಾಟ್ನಾ ಯಾವ್ದ್ರ ಕ್ಯಾಪಿಟಲ್ ಹೇಳ್ರಿ? ಸೊ ಪಾಟ್ನಾ ಯಾವ್ದ್ರ ಕ್ಯಾಪಿಟಲ್ ರೀ? ಬಿಹಾರದ ಕ್ಯಾಪಿಟಲ್. ಓಕೆನಾ, ಬಿಹಾರ್ ಪಾಟ್ನಾ. ಸೊ ಈ ಪಾಟ್ನಾ ನದಿ, ಪಾಟ್ನಾ ಎನ್ನುವಂತ ನಗರ ಯಾವ ನದಿಯ ದಂಡೆಯ ಮೇಲೆ ಐತಿ ಅಂತ ಕೇಳಣ್ರಿ ಸ್ನೇಹಿತರೆ. ಸೊ ಇಲ್ಲಿ ಪಾಟ್ನಾ ಎನ್ನುವಂತ ಒಂದು ನಗರ ಇದು ಏನಪ್ಪ ಅಂದ್ರ ಗಂಗಾ ರಿವರ್ ದಂಡೆಯ ಮೇಲೆ ಐತಿ. ಬ್ಯಾಂಕ್ ಆಫ್ ರಿವರ್ ಗಂಗಾ. ಹಾಗಾದ್ರೆ ಡೆಲ್ಲಿ ಇಸ್ ಸಿಚುವೇಟೆಡ್ ಆನ್ ದಿ ಬ್ಯಾಂಕ್ ಆಫ್ ರಿವರ್ ಯಮುನಾ. ಡೆಲ್ಲಿ ಯಾವ್ದ್ರಿ? ಯಮುನಾ. ಸೊ ಯಮುನಾ ಡೆಲ್ಲಿ. ಓಕೆನಾ, ಓನ್ಲಿ ಡೆಲ್ಲಿ ಅಲ್ರಿ, ಆಗ್ರಾನು ಬರ್ತೈತ್ರಿ ಇಲ್ಲಿ ಸ್ನೇಹಿತರೆ, ಆಗ್ರಾ ಆಲ್ಸೋ. ಓಕೆ, ಅಂಡ್ ಹುಗ್ಲಿ ಕೋಲ್ಕತ್ತಾ ನೋಡ್ರಿ, ಕೋಲ್ಕತ್ತಾ ಇಸ್ ಸಿಚುವೇಟೆಡ್ ಆನ್ ದಿ ಬ್ಯಾಂಕ್ ಆಫ್ ರಿವರ್. ಸೊ ಯಾವ್ದಂದ್ರ ಹುಗ್ಲಿ ರಿವರ್. ಸಾರೋ ರಿವರ್ ಆಫ್ ದಿ ಕೋಲ್ಕತ್ತಾ ಯಾವ್ದ್ರಿ? ಹುಗ್ಲಿ. ಸಾರೋ ರಿವರ್ ಅಂತಾನು ಕರೀತಾರ. ಸಾರೋ ಅಂದ್ರ ಏನ್ರಿ ಸರ್? ಅಂದ್ರ ಸಾರೋ ಅಂದ್ರ ಏನಪ್ಪಂದ್ರ ಕಣ್ಣೀರಿನ ನದಿ. ಹಾಗಾದ್ರೆ ಬಿಹಾರದ ಕಣ್ಣೀರ ನದಿ ಕೋಶಿ ರಿವರ್. ಕೋಶಿ ರಿವರ್ ಬಿಹಾರದ ಕಣ್ಣೀರಿನ ನದಿ ಅನ್ನೋದನ್ನ ಕಾಣ್ತೀವಿ. ಆದ್ರೆ ವೆಸ್ಟ್ ಬೆಂಗಾಲದ ಸಾರೋ ರಿವರ್ ಆಫ್ ವೆಸ್ಟ್ ಬೆಂಗಾಲ, ಸಾರೋ ರಿವರ್ ಆಫ್ ವೆಸ್ಟ್ ಬೆಂಗಾಲ್ ಈಸ್ ದಾಮೋದರ್. ದಾಮೋದರ್ ಹಾಗಾದ್ರೆ ದಾಮೋದರ್ ರಿವರ್ ಎಲ್ಲಿ ಹರಿತೈತ್ರಿ? ವೆಸ್ಟ್ ಬೆಂಗಾಲಲ್ಲಿ. ಸೊ ಗಂಗಾ ನದಿ ನೋಡ್ರಿ, ಗಂಗಾ ನದಿ ಏನ್ ಮಾಡ್ತೈತಿ ಅಂದ್ರ ಇದು 10 ರಾಜ್ಯಗಳಲ್ಲಿ ಹರಿತೈತಿ. ಸೊ ಹಾಗಾಗಿ ಇದನ್ನ ಏನಪ್ಪಂದ್ರ ಲಾಂಗೆಸ್ಟ್ ರಿವರ್ ಆಫ್ ಇಂಡಿಯಾ ಅಂತ ಕರೀತಾರ. ಲಾಂಗೆಸ್ಟ್ ರಿವರ್ ಆಫ್ ಇಂಡಿಯಾ. ಸೊ ಲಾಂಗೆಸ್ಟ್ ರಿವರ್ ಆಫ್ ಇಂಡಿಯಾ ಯಾವ್ದ್ರಿ? ಅದು ಗಂಗಾ ರಿವರ್. ಗಂಗಾ ರಿವರ್ ಅನ್ನೋದನ್ನ ಕಾಣ್ತೀವಿ. ಓಕೆನಾ, ಅದೇ ರೀತಿಯಾಗಿ ನೋಡ್ರಿ ಇದೇ ಒಂದು ಗಂಗಾ ರಿವರ್ ನೋಡ್ರಿ ಹುಟ್ಟೋದು ಏನಪ್ಪಂದ್ರ ಉತ್ತರಾಖಂಡ ರಾಜ್ಯದಲ್ಲಿ ಎರಡು ಜಲಮೂಲಗಳಿಂದ ಹುಟ್ಟೈತಿರುವುದು. ಒಂದು ಅಲ್ಕಾ ಅಂತ, ಇನ್ನೊಂದು ಏನಪ್ಪಂದ್ರ ಭಗೀರಥಿ ಅಂತ. ಓಕೆನಾ, ಸೊ ಅಲ್ಕಾ ಮತ್ತು ಭಗೀರಥಿ ಎಂಬ ಎರಡು ಪ್ರತ್ಯೇಕವಾದಂತ ಜಲಮೂಲಗಳಿಂದ ಉತ್ತರಾಖಂಡ ರಾಜ್ಯದಲ್ಲಿ ಹುಟ್ಟಿ ಅಲ್ಲಿಂದ ಏನಪ್ಪಂದ್ರ ಎಲ್ಲಿಗೆ ಬರ್ತೈತಿ ಅಂದ್ರ ಉತ್ತರ ಪ್ರದೇಶ ರಾಜ್ಯಕ್ಕೆ ಬರ್ತೈತಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಏನಪ್ಪಂದ್ರ ಅಲ್ಕಾನಂದ ಮತ್ತು ಭಗೀರಥಿ ನದಿಗಳು ಎರಡೂ ಕುಡ್ಕೋತಾವ, ಎರಡೂ ಕೂಡಿ ಇವು ಏನಾಗ್ತಾವ ಅಂದ್ರ ಗಂಗೋತ್ರಿ ಆಗ್ತಾವ. ಹಂಗಾದ್ರೆ ಗಂಗಾ ನದಿ ಉತ್ತರ ಪ್ರದೇಶದ ಗಂಗೋತ್ರಿಯಲ್ಲಿ ಏನಪ್ಪಂದ್ರ ಹುಟ್ಟೈತಿ ಸ್ನೇಹಿತರೆ. ಓಕೆನಾ, ಉತ್ತರ ಪ್ರದೇಶದ ಗಂಗೋತ್ರಿಯಲ್ಲಿ ಹುಟ್ಟಿ ಅಲ್ಲಿಂದ ಏನಪ್ಪಂದ್ರ ಹರಿದು ಏನಪ್ಪಂದ್ರ ಹೋಗ್ತಿರುವಾಗ ಇದು ವೆಸ್ಟ್ ಬೆಂಗಾಲ್ ಸ್ಟೇಟ್ ಅಲ್ಲಿ ಏನ್ ಮಾಡ್ಯಾರ ಅಂದ್ರೆ ಇದಕ್ಕೆ ಒಂದು ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ಯಾರ. ಆ ಡ್ಯಾಮ್ ಯಾವ್ದಂದ್ರ ಪರಕ್ಕಾ ಡ್ಯಾಮ್ ಅಂತ. ಪರಕ್ಕಾ ಡ್ಯಾಮ್ ಸಿಚುವೇಟೆಡ್ ಆನ್ ವಿಚ್ ರಿವರ್? ಗಂಗಾ ರಿವರ್. ಪರಕ್ಕಾ ಡ್ಯಾಮ್ ಆನ್ ಸಿಚುವೇಟೆಡ್ ವಿಚ್ ರಿವರ್? ಗಂಗಾ ರಿವರ್. ಓಕೆ, ಆಮೇಲೆ ಈ ಡ್ಯಾಮ್ ಅನ್ನ ದಾಟಿ ಹೋಗುವಾಗ ಆ ನದಿ ಏನಾಗ್ತೈತೆ ಅಂದ್ರ ಎರಡು ಕವಲುಗಳಾಗಿ ಹೊಡಿತೈತಿ ಸ್ನೇಹಿತರೆ. ಎರಡು ಹಿಂಗ ಡ್ಯಾಮ್ ಐತಿ, ಹಿಂಗ ಗಂಗಾ ನದಿ ಬಂದ ಈ ಪರಕ್ಕಾ ಡ್ಯಾಮ್ ಮೇಲೆ ಹಾಯ್ತೈತಿ. ಸೊ ಡ್ಯಾಮ್ ಮೇಲೆ ಹಾದು ಹಿಂಗ ಹೋಗ್ತಿರುವಾಗ ಎರಡು ಕವಲು ಆಗ್ತೈತಿ, ಒಂದು ಹುಗ್ಲಿ ಆಗ್ತೈತಿ, ಇನ್ನೊಂದು ಏನಪ್ಪಂದ್ರ ಪದ್ಮ ಆಗ್ತೈತಿ. ಹುಗ್ಲಿಯಾಗಿ ಕಲ್ಕತ್ತಾದ ಮೇಲೆ ಹರಿದು ಏನಪ್ಪಂದ್ರ ಇದು ಬೇ ಆಫ್ ಬೆಂಗಾಲ್ ಅನ್ನ ಸೇರಿದ್ರೆ, ಇನ್ನೊಂದ್ ಏನಪ್ಪಂದ್ರ ಪದ್ಮ ಆಗಿ ಹರಿದು ಮುಂದೆ ಏನಪ್ಪಂದ್ರ ಇದು ವೆಸ್ಟ್ ಬೆಂಗಾಲ್ ಸ್ಟೇಟ್ ಅಲ್ಲಿ. ಸೊ ಅತಿ ದೊಡ್ಡದಾದಂತ ಡೆಲ್ಟ್, ಲಾರ್ಜೆಸ್ಟ್ ಡೆಲ್ಟ್ ಇನ್ ದಿ ವರ್ಲ್ಡ್, ಸುಂದರ್ ಬಲ್ ಡೆಲ್ಟ್ ಅನ್ನ ನಿರ್ಮಾಣ ಮಾಡಿದ್ದಿ. ಸುಂದರ್ ಬಲ್ ಡೆಲ್ಟ್ ಅನ್ನ ನಿರ್ಮಾಣ ಮಾಡಿರುವಂತ ರಿವರ್ ಯಾವ್ದಂದ್ರ ಗಂಗಾ ರಿವರ್ ಅನ್ನೋದನ್ನ ಕಾಣ್ತೀವಿ. ಸೊ ಇದೇ ಡೆಲ್ಟ್ ಮ್ಯಾಲ್ಗೆ ಏನಪ್ಪಂದ್ರ ನಮಗೆ ಮ್ಯಾಂಗ್ರೋವ್ ಕಾಡುಗಳು ಕಂಡು ಬರ್ತಾವ. ಮ್ಯಾಂಗ್ರೋವ್ ಫಾರೆಸ್ಟ್ ಕಂಡು ಬರುವುದು ಸುಂದರ್ ಬನ್ ಡೆಲ್ಟ್ ಅಲ್ಲಿ ಅನ್ನೋದು. ಹಾಗಾದ್ರೆ ಕರ್ನಾಟಕದಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರುವುದಿಲ್ರಿ? ಕರ್ನಾಟಕದಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಆಗುಂಬೆಯಲ್ಲಿ ಏನಪ್ಪಂದ್ರ ಕಂಡು ಬರ್ತಾವ ಸ್ನೇಹಿತರೆ. ಓಕೆನಾ, ಈ ರೀತಿಯಾಗಿ ಕಾಣ್ತೀವಿ. ಆಮೇಲೆ ಹೈಯೆಸ್ಟ್ ರೈನ್ಫಾಲ್ ಇನ್ ದಿ ಕರ್ನಾಟಕ ಆಗುಂಬೆ. ಹೈಯೆಸ್ಟ್ ರೈನ್ಫಾಲ್ ಇನ್ ದಿ ಇಂಡಿಯಾ ಯಾವ್ದ್ರಿ? ಮೇಘಾಲಯದ ಮೌಸಿನ್ರಾಮ್. ಮೇಘಾಲಯದ ಮೌಸಿನ್ರಾಮ್ ಅನ್ನೋದನ್ನ ಕಾಣ್ತೀವಿ. ಸೊ ಅದೇ ರೀತಿಯಾಗಿ ನೋಡ್ರಿ, ಈ ರೀತಿಯಾಗಿ ಏನಪ್ಪಂದ್ರ ನೀವು ಅಧ್ಯಯನವನ್ನ ಮಾಡ್ಬೇಕು. ಸೊ ನಾ ಹೇಳೇನ್ರಿ, ಪಾಟ್ನಾ ಯಾವ ನದಿಯ ದಂಡೆಯ ಮೇಲೆ ಐತೆ ಅಂದ್ರ ಗಂಗಾ, ದೆಹಲಿ ಮತ್ತು ಆಗ್ರಾ ಯಾವ ನದಿ ದಂಡೆಯ ಮೇಲೆ ಅಂದ್ರ ಯಮುನಾ, ಆಮೇಲೆ ಇನ್ನೊಂದ್ ಯಾವ್ದಪ್ಪ ಅಂದ್ರ ಕಲ್ಕತ್ತಾ ಬ್ಯಾಂಕ್ ಆಫ್ ರಿವರ್ ಆಫ್ ಕಲ್ಕತ್ತಾ
ಕಲ್ಕತ್ತಾ ಈಸ್ ಸಿಚುವೇಟೆಡ್ ಆನ್ ದಿ ಬ್ಯಾಂಕ್ ಆಫ್ ರಿವರ್ ಹುಗ್ಲಿ ಆಮೇಲೆ ಸಾರೋ ರಿವರ್ ಆಫ್ ಬಿಹಾರ್ ಕೋಶಿ. ಸಾರೋ ರಿವರ್ ಆಫ್ ವೆಸ್ಟ್ ಬೆಂಗಾಲ್ ಇಸ್ ದಾಮೋದರ್. ಸಾರೋ ರಿವರ್ ಆಫ್ ವೆಸ್ಟ್ ಬೆಂಗಾಲ್ ಇಸ್ ದಾಮೋದರ್. ಸಾರೋ ರಿವರ್ ಆಫ್ ಆಸಾಮ್ ಈಸ್ ಆಸಾಮ್ ಆಸಾಮ್. ಬ್ರಹ್ಮಪುತ್ರ ರಿವರ್ ಬ್ರಹ್ಮಪುತ್ರ ರಿವರ್ ಸ್ನೇಹಿತರೆ. ಸೊ ಹಾಗಾದ್ರೆ ಬ್ರಹ್ಮಪುತ್ರ ರಿವರ್ ಏನ್ ಮಾಡೈತೆ ಅಂದ್ರ ಸೊ ಅತಿ ದೊಡ್ಡ ನದಿ ದೀಪವನ್ನ ನಿರ್ಮಾಣ ಮಾಡೈತಿ. ಆ ನದಿ ದೀಪ ಯಾವ್ದಂದ್ರ ಮಜುಲಿ ದೀಪ. ಮಜುಲಿ ದೀಪ ಅಂತ ನಾವು ಕರಿತೀವಿ. ಸೊ ಮಜುಲಿ ಐಲ್ಯಾಂಡ್ ಇಟ್ ಈಸ್ ಒನ್ ಆಫ್ ದಿ ಲಾರ್ಜೆಸ್ಟ್ ರಿವರ್ ಐಲ್ಯಾಂಡ್ ಆಫ್ ದಿ ವರ್ಲ್ಡ್. ವಿಚ್ ಈಸ್ ದ ಲಾರ್ಜೆಸ್ಟ್ ರಿವರ್ ಐಲ್ಯಾಂಡ್ ಆಫ್ ದಿ ವರ್ಲ್ಡ್? ಮಜುಲಿ ಐಲ್ಯಾಂಡ್. ಸೊ ವಿಚ್ ಈಸ್ ದ ಲಾರ್ಜೆಸ್ಟ್ ಐಲ್ಯಾಂಡ್ ಆಫ್ ದಿ ವರ್ಲ್ಡ್? ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ಐಲ್ಯಾಂಡ್ ಅಂತ. ಸೊ ಹಾಗಾದ್ರೆ ಲಾರ್ಜೆಸ್ಟ್ ಐಲ್ಯಾಂಡ್ ಯಾವ್ದ್ರಿ? ಗ್ರೀನ್ಲ್ಯಾಂಡ್ ಐಲ್ಯಾಂಡ್ ಅನ್ನೋದನ್ನ ಕಾಣ್ತೀವಿ. ಓಕೆನಾ? ಸೊ ಈ ರೀತಿಯಾಗಿ ಸ್ನೇಹಿತರೆ ಏನಪ್ಪಂದ್ರೆ ನೀವು ಲಿಂಕಿಂಗ್ ವೈಸ್ ಹೋಗ್ಬಹುದು. ಸೊ ಇನ್ನೊಂದು ಬರ್ತೈತ್ರಿ ಯಾವ್ದಂದ್ರೆ ಅದು ಸಂತೋಷ್ ಟ್ರೋಫಿ ವಾಸ್ ಗಿವನ್. ಸಂತೋಷ್ ಟ್ರೋಫಿ ಈಸ್ ಅಸೋಸಿಯೇಟೆಡ್ ವಿತ್ ವಿಚ್ ಗೇಮ್? ಸಂತೋಷ್ ಟ್ರೋಫಿಯನ್ನ ಯಾವ ಆಟಕ್ಕೆ ನೀಡ್ತಾರ? ಸಂತೋಷ್ ಟ್ರೋಫಿಯನ್ನ ನೋಡ್ರಿ ಸ್ನೇಹಿತರೆ, ಇಲ್ಲಿ ಫುಟ್ಬಾಲ್ ಆಟಕ್ಕೆ ಏನಪ್ಪಂದ್ರ ನೀಡಲಾಗ್ತದೆ. ಫುಟ್ಬಾಲ್ ಆಟಕ್ಕೆ ಯಾವ ಟ್ರೋಫಿಯನ್ನ ನೀಡ್ತಾರ ಅಂದ್ರೆ ಅದನ್ನ ಸಂತೋಷ್ ಟ್ರೋಫಿ. ಇನ್ನೊಂದ್ ಯಾವ್ದಂದ್ರ ಡುರ್ಯಾಂಡ್ ಟ್ರೋಫಿ ಕೂಡ ಏನಪ್ಪಂದ್ರ ನೀಡ್ತಾರ. ಡುರ್ಯಾಂಡ್ ಟ್ರೋಫಿ ಕೂಡ ಏನಪ್ಪಂದ್ರ ಫುಟ್ಬಾಲ್ಗೆ ನೀಡ್ತಾರ. ಆಮೇಲೆ ಹಾಕಿಗೆ ಯಾವ್ದಂದ್ರ ಆಗಾ ಖಾನ್ ಕಪ್ ನೀಡ್ತಾರ. ಆಗಾ ಖಾನ್ ಆಗಾ ಖಾನ್ ಕಪ್ ಅನ್ನ ಕೂಡ ಏನಪ್ಪಂದ್ರ ನೀಡಲಾಗ್ತೈತಿ ಅನ್ನೋದನ್ನ ನಾವು ಕಾಣ್ತೀವಿ. ಟೆನಿಸ್ ನೋಡ್ರಿ, ಲೆವೆನ್ ಟೆನಿಸ್ಗೆ ವಿಶೇಷವಾಗಿ ಲೆವೆನ್ ಟೆನಿಸ್ಗೆ ಫ್ರೆಂಚ್ ಓಪನ್ ಅನ್ನ ಕೊಡ್ತಾರ. ಆಮೇಲೆ US ಓಪನ್ ಅನ್ನ ಕೊಡ್ತಾರ. ಅದೇ ರೀತಿಯಾಗಿರ್ಪಂದ್ರ USA ಓಪನ್, ಆಮೇಲೆ ಆಸ್ಟ್ರೇಲಿಯನ್ ಓಪನ್ ಅನ್ನ ಕೊಡ್ತಾರ. ಆಸ್ಟ್ರೇಲಿಯನ್ ಓಪನ್ ಅನ್ನ ಏನಪ್ಪಂದ್ರ ನೀಡಲಾಗ್ತೈತಿ. ಸೊ ಅದೇ ರೀತಿಯಾಗಿರ್ಪಂದ್ರ ಇನ್ನೊಂದ್ ಯಾವ್ದಪ್ಪ ಅಂದ್ರ ವಿಂಬಲ್ಡನ್ ಕೂಡ ಏನಪ್ಪಂದ್ರ ಕೊಡ್ಲಾಗ್ತೈತಿ. ವಿಂಬಲ್ಡನ್. ಸೊ ಇಲ್ಲಿ ಒಂದು ಕ್ವಶನ್ ಬರ್ತೈತ್ರಿ, ವರ್ಲ್ಡ್ ಟೆನಿಸ್ ಅಸೋಸಿಯೇಷನ್ ಟೈಟಲ್ ವಿನ್ ಆದಂತ ಭಾರತದ ಮೊಟ್ಟ ಮೊದಲ ಮಹಿಳೆ ವಿಂಬಲ್ಡನ್ ಎಲ್ಲ ಪಡ್ಕೋತಾರಲ್ಲ, ಸೊ ಆ ಮಹಿಳೆ ಯಾರಂದ್ರ ಅವ್ರ ಯಾರಪ್ಪ ಅಂದ್ರ ಸಾನಿಯಾ ಮಿರ್ಜಾ ಅಂತ. ಹೈದರಾಬಾದ್ ಮೂಲದವರು, ಪ್ರೆಸೆಂಟ್ ಏನಪ್ಪಂದ್ರ ಪಾಕಿಸ್ತಾನದಕ್ಕ ಅದಾರೆ, ಪಾಕಿಸ್ತಾನದಲ್ಲ, ಆದ್ರೂ ಕೂಡ ಏನಪ್ಪ ಇಂಡಿಯಾ ಪರವಾಗಿ ಆಡ್ತಾ. ಏನ ಕ್ರಿಕೆಟ್ಗೆ ನೀಡುವಂತದ್ದು ನೋಡ್ರಿ, ರಣಜಿ ಟ್ರೋಫಿಯನ್ನ ಕೊಡ್ತಾರ. ಕ್ರಿಕೆಟ್ಗೆ ಏನ್ ಕೊಡ್ತಾರ್ರಿ? ರಣಜಿ ಟ್ರೋಫಿಯನ್ನ ಕೊಡ್ತಾರ. ಓಕೆನಾ? ಹಾಗಾದ್ರೆ ಇನ್ನು ಏನ್ ಕೊಡ್ತಾರ್ರಿ? ICC ವರ್ಲ್ಡ್ ಕಪ್ ಅನ್ನ ಕೊಡ್ತಾರ. ICC ವರ್ಲ್ಡ್ ಕಪ್. ಹಾಗಾದ್ರೆ ICC ವರ್ಲ್ಡ್ ಕಪ್ ಯಾವಾಗ ಸ್ಟಾರ್ಟ್ ಐತ್ರಿ? ವೆನ್ ಸ್ಟಾರ್ಟೆಡ್ ದಿ ICC ವರ್ಲ್ಡ್ ಕಪ್? 1975. ಹಾಗಾದ್ರೆ ICC ವರ್ಲ್ಡ್ ಕಪ್ ನಡೀತಲ್ಲ, ಆಗ ವಿನ್ ಆದಂತ ಕಂಟ್ರಿ ಯಾವ್ದ್ರಿ? ವೆಸ್ಟ್ ಇಂಡೀಸ್ ಅನ್ನೋದನ್ನ ಕಾಣ್ತೀವಿ. ವೆಸ್ಟ್ ಇಂಡೀಸ್ ಏನಪ್ಪಂದ್ರ ವಿನ್ ಆಯ್ತು. ಸೊ ಯಾರ್ಯಾರ ಮಧ್ಯೆ ನಡೆದಿತ್ರಿ? ವೆಸ್ಟ್ ಇಂಡೀಸ್ ಅಂಡ್ ಇಂಗ್ಲೆಂಡ್. ಹಾಗಾದ್ರೆ ಇಂಗ್ಲೆಂಡ್ ಏನಾಯ್ತ್ರಿ? ಸೊ ಅಲ್ಲಿ ರನ್ನರ್ ಅಪ್ ಆಯ್ತು, ಇಲ್ಲಿ ವೆಸ್ಟ್ ಇಂಡೀಸ್ ಏನಪ್ಪಂದ್ರ ವಿನ್ ಆಯ್ತು. ಓಕೆನಾ? ಆಮೇಲೆ ಇಂಡಿಯಾದಾಗ ಇಂಡಿಯಾ SLP ವಿನ್ ಆಗಿತ್ತು ಅಂದ್ರ ವರ್ಲ್ಡ್ ಕಪ್ ಅನ್ನ 1983 ಅಲ್ಲಿ ಕಪಿಲ್ ದೇವ್ ಅವರು ಏನಪ್ಪಂದ್ರ ಕ್ಯಾಪ್ಟನ್ ಇರುವಂತಹ ಸಂದರ್ಭದಲ್ಲಿ ಸ್ನೇಹಿತರೆ ನಾವು ವರ್ಲ್ಡ್ ಕಪ್ ಅನ್ನ ಗೆದ್ದೀವಿ. ಇನ್ನೊಂದೇನಪ್ಪಂದ್ರ 2011 ಅಲ್ಲಿ MS ಧೋನಿ ಅವರು, ಕೂಲ್ ಕ್ಯಾಪ್ಟನ್ ಅಂತ ಕರೆಸಿಕೊಳ್ಳುವಂತ MS ಧೋನಿ ಅವರು ಏನಪ್ಪಂದ್ರ ಕ್ಯಾಪ್ಟನ್ ಆಗಿರುವಂತಹ ಸಂದರ್ಭದಲ್ಲಿ ನಾವು ವರ್ಲ್ಡ್ ಕಪ್ ಅನ್ನ ಗೆದ್ದೀವಿ. ಟೋಟಲ್ ಆಗಿ ವಿ ಆರ್ ವಿನ್ ಫಾರ್ ದಿ 2 times ವರ್ಲ್ಡ್ ಕಪ್. ಓಕೆನಾ? ಇಲ್ಲಿ ನೋಡ್ರಿ, ಹಾಕಿಗೆ ಕೊಡುವಂತ ಕಪ್ ಆಗಾ ಖಾನ್ ಕಪ್, ಧ್ಯಾನ್ ಚಂದ್ ಕಪ್ ಅನ್ನ ಕೊಡ್ತಾರ, ಧ್ಯಾನ್ ಚಂದ್ ಕಪ್. ಆಮೇಲೆ ಫುಟ್ಬಾಲ್ಗೆ ನೋಡ್ರಿ ಡುರ್ಯಾಂಡ್ ಕಪ್ ಕೊಡ್ತಾರ. ಆಮೇಲೆ ಟೆನಿಸ್ಗೆ ಏನಪ್ಪಂದ್ರ ಫ್ರೆಂಚ್ ಓಪನ್ ಅನ್ನ, USA ಓಪನ್ ಅನ್ನ, ಆಮೇಲೆ ಆಸ್ಟ್ರೇಲಿಯನ್ ಓಪನ್ ಅನ್ನ, ವಿಂಬಲ್ಡನ್ ಅನ್ನ ಏನಪ್ಪಂದ್ರ ನೀಡಲಾಗ್ತೈತಿ. ಅದೇ ರೀತಿಯಾಗಿ ಕ್ರಿಕೆಟ್ಗೆ ರಣಜಿ ಅನ್ನ ಕೊಡ್ತಾರ. ICC ವರ್ಲ್ಡ್ ಕಪ್ ಅನ್ನು ಕೂಡ ಏನಪ್ಪಂದ್ರ ನೀಡಲಾಗ್ತೈತಿ. ಸೊ ಈ ರೀತಿಯಾಗಿ ಏನಪ್ಪಂದ್ರ ನಾವು ಅನೇಕ ಇನ್ನೂ ಬರ್ತಾವ. ಸೊ ನಾವು ಅವುಗಳನ್ನ ಮುಂದಿನ ಕ್ವಶನ್ ಗಳಲ್ಲಿ ನಾವು ನೋಡೋಣ. ಓಕೆನಾ? ಇಲ್ಲಿ ಕ್ವಶನ್ ಏನ್ ಕೇಳ್ಯಾನಂದ್ರ ಪ್ಯಾರಿಸ್ ಈಸ್ ಸಿಚುವೇಟೆಡ್ ಆನ್ ವಿಚ್ ಆನ್ ದ ಬ್ಯಾಂಕ್ಸ್ ಆಫ್ ದಿ ರಿವರ್? ಪ್ಯಾರಿಸ್ ಈಸ್ ಸಿಚುವೇಟೆಡ್ ಆನ್ ದ ಬ್ಯಾಂಕ್ಸ್ ಆಫ್ ರಿವರ್. ಪ್ಯಾರಿಸ್ ಅನ್ನುವಂತದ್ದು ಯಾವ ನದಿಯ ದಂಡೆಯ ಮೇಲೆ ನಮಗೆ ಕಂಡು ಬರುತ್ತದೆ? ಪ್ಯಾರಿಸ್ ಏನಪ್ಪಂದ್ರ ಸೀನ್ ರಿವರ್ ದಂಡೆಯ ಮೇಲೆ ಏನಪ್ಪಂದ್ರ ಕಂಡು ಬರ್ತದೆ. ಪ್ಯಾರಿಸ್ ಅನ್ನೋದು ಏನಪ್ಪಂದ್ರ ಅದು ನಮಗೆ ಕಂಡು ಬರೋದು ಯಾವ್ದ್ರಿ? ಸೀನ್ ಎನ್ನುವಂತ ರಿವರ್ ಮೇಲೆ. ಸೊ ಅದೇ ರೀತಿಯಾಗಿ ಟೈಬರ್ ನೋಡ್ರಿ, ಟೈಬರ್ ನದಿ ಏನಪ್ಪಂದ್ರ ರೋಮ್ ಮೇಲೆ ಏನಪ್ಪಂದ್ರ ಹರಿತೈತಿ. ರೋಮ್ ಮೇಲೆ ಹರಿತೈತಿ ಅನ್ನೋದನ್ನ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ನೈಲ್ ನೋಡ್ರಿ ಕೈರು ಮೇಲೆ ಹರಿತೈತ್ರಿ, ಇದು ಕೈರು ಮೇಲೆ. ಓಕೆ? ಇನ್ನ ಟೈಗ್ರೀಸ್ ರೀ, ಟೈಗ್ರೀಸ್ ಎನ್ನುವಂತ ರಿವರ್ ಐತ್ರಿ ಒಂದು. ಟೈಗ್ರೀಸ್ ಎನ್ನುವಂತ ರಿವರ್
ಸೊ ಟೈಗ್ರೀಸ್ ಎನ್ನುವಂತ ರಿವರ್ ಐತಲ್ಲ ಇದು ಏನಪ್ಪ ಅಂದ್ರ ಯಾವುದರ ಮೇಲೆ ಹರಿತೈತೆ ಅಂದ್ರ ಟೈಗ್ರೀಸ್ ಬಾಗ್ಬಾದ್ ಮೇಲೆ ಹರಿತೈತಿ ಬಾಗ್ ಬಾದ್ ಸೊ ಬಾಗ್ಬಾದ್ ಮೇಲೆ ಏನಪ್ಪ ಅಂದ್ರ ಹರಿತೈತಿ ಅನ್ನೋದನ್ನ ಕಾಣ್ತೀವಿ ಸೊ ವಿಚ್ ಇಸ್ ದ ಲಾರ್ಜೆಸ್ಟ್ ರಿವರ್ ಇನ್ ದಿ ವರ್ಲ್ಡ್ ಅಮೆಜಾನ್ ರಿವರ್ ಅಮೆಜಾನ್ ರಿವರ್ ಇಸ್ ದ ಲಾರ್ಜೆಸ್ಟ್ ರಿವರ್ ಆಮೇಲೆ ನೈಲ್ ಇಸ್ ಎ ಲಾಂಗೆಸ್ಟ್ ರಿವರ್ ಇನ್ ದಿ ವರ್ಲ್ಡ್ ಲಾಂಗೆಸ್ಟ್ ರಿವರ್ ಇನ್ ದಿ ವರ್ಲ್ಡ್ ಲಾರ್ಜೆಸ್ಟ್ ರಿವರ್ ಇನ್ ದಿ ವರ್ಲ್ಡ್ ಅಮೆಜಾನ್ ಲಾರ್ಜೆಸ್ಟ್ ರಿವರ್ ಇನ್ ದಿ ವರ್ಲ್ಡ್ ಅಮೆಜಾನ್ ಫ್ರೆಂಡ್ಸ್ ಸೊ ಏನು ನಾವು ನೆಕ್ಸ್ಟ್ ಕ್ವಶನ್ ಮೂವ್ ಆಗೋಣ ಸ್ನೇಹಿತರೆ ಅದು ಎಂಟನೇ ಕ್ವಶನ್ ಈ ರೀತಿಯಾಗಿದೆ ಏನಪ್ಪ ಅಂದ್ರ ವಿಚ್ ಕಂಟ್ರಿ ಈಸ್ ನೌನ್ ಆಸ್ ದ ಲ್ಯಾಂಡ್ ಆಫ್ ಮಿಡ್ ನೈಟ್ ಸನ್ ಅಂದ್ರೆ ಮಧ್ಯರಾತ್ರಿ ಸೂರ್ಯ ಉದಯಿಸುವ ನಾಡು ಅಂತ ಯಾವುದನ್ನ ಕರೀತಾರ ಅಂತ ಸ್ನೇಹಿತರೆ ಸೊ ಇಲ್ಲಿ ಮಧ್ಯರಾತ್ರಿ ಸೂರ್ಯ ಉದಯಿಸುವಂತ ನಾಡು ಯಾವ್ದಂದ್ರ ಅದು ಸ್ನೇಹಿತರೆ ಇಲ್ಲಿ ನಾರ್ವೆ ಅನ್ನುವಂತ ದೇಶ ಇದೆಯಲ್ಲ ಸೊ ಆ ನಾರ್ವೆ ದೇಶ ಏನಪ್ಪಂದ್ರ ಮಧ್ಯರಾತ್ರಿ ಸೂರ್ಯ ಉದಯಿಸುವ ದೇಶ ಅನ್ನೋದನ್ನ ಕಾಣ್ತೀವಿ ಹಾಗಾದ್ರೆ ವಿಚ್ ಇಸ್ ದ ಕ್ಯಾಪಿಟಲ್ ಆಫ್ ದಿ ನಾರ್ವೆ ಓಸ್ಲೋ ಓಸ್ಲೋ ಇಸ್ ದ ಕ್ಯಾಪಿಟಲ್ ಸ್ಲೋ ಇಲ್ಲಿ ನೋಡ್ರಿ ಓಸ್ಲೋ ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರ ನೊಬೆಲ್ ಪ್ರೈಸ್ ಅನ್ನ ಕೊಡ್ತೀವಿ ಯಾವ್ದಕ್ ಕೊಡ್ತೀವ್ರಿ ನೊಬೆಲ್ ಪ್ರೈಸ್ ಪ್ರತ್ಯೇಕವಾಗಿ ಇಲ್ಲಿ ಏನಪ್ಪ ಅಂದ್ರ ಪೀಸ್ಗೆ ಕೊಡಲಾಗ್ತದೆ ಪೀಸ್ಗೆ ಹಾಗಾದ್ರೆ ಪೀಸ್ ಅಂದ್ರ ಏನ್ರಿ ಸರ್ ಅಂದ್ರ ಶಾಂತಿಗಾಗಿ ನೊಬೆಲ್ ಪ್ರೈಸ್ ಅನ್ನ ಎಲ್ಲಿ ನೀಡ್ತಾರಂದ್ರ ನಾರ್ವೆದ ಓಸ್ಲೋ ಅಲ್ಲಿ ನೀಡ್ತಾರೆ ಸ್ನೇಹಿತರೆ ಓಕೆನಾ ಆಮೇಲೆ HDI ಅಲ್ಲಿ ಏನಪ್ಪ ಅಂದ್ರ ಮುಂದಿರುವಂತ ದೇಶ ಇದು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರೀತಾರೆ ಇದನ್ನ HDI ಅಲ್ಲಿ ಮೊದಲನೇ ಸ್ಥಾನದಲ್ಲಿರುವಂತ ದೇಶ ಯಾವ್ದಂದ್ರ ನಾರ್ವೆ ಅಷ್ಟೇ ಅಲ್ದೇನಪ್ಪಂದ್ರ ಮಧ್ಯರಾತ್ರಿ ಮಿಡ್ ನೈಟ್ ಸನ್ ಲ್ಯಾಂಡ್ ಆಫ್ ಮಿಡ್ ನೈಟ್ ಸನ್ ರೈಸ್ ಸ್ಟೇಟ್ ಕಂಟ್ರಿ ಯಾವ್ದಂದ್ರ ನಾರ್ವೆ ಮಿಡ್ ನೈಟ್ ಸನ್ ರೈಸ್ ಕಂಟ್ರಿ ಇನ್ ದಿ ವರ್ಲ್ಡ್ ನಾರ್ವೆ ಸೊ ಕ್ಯಾಪಿಟಲ್ ಈಸ್ ಓಸ್ಲೋ ಹಾಗಾದ್ರೆ ಇಲ್ಲಿ ಜಪಾನ್ ಒಂದೈತ್ ನೋಡ್ರಿ ಸ್ನೇಹಿತರೆ ಜಪಾನ್ ಏನಪ್ಪ ಅಂದ್ರ ಇದು ಸನ್ ರೈಸ್ ಕಂಟ್ರಿ ಇನ್ ದಿ ವರ್ಲ್ಡ್ ಸನ್ ರೈಸ್ ಕಂಟ್ರಿ ಇನ್ ದಿ ವರ್ಲ್ಡ್ ಯಾವ್ದಂದ್ರ ಜಪಾನ್ ಜಪಾನ್ದ ಕ್ಯಾಪಿಟಲ್ ಯಾವ್ದ್ರಿ ಜಪಾನ್ದು ಟೋಕಿಯೋ ನೇಪಾಳದು ಕಠ್ಮಂಡು ಇಂಗ್ಲೆಂಡ್ದು ಲಂಡನ್ ನಾರ್ವೆ ಓಸ್ಲೋ ಇಂಡಿಯಾದು ನ್ಯೂ ಡೆಲ್ಲಿ ನಮ್ ದೇಶನ ಮರೆಯಂಗಿಲ್ಲ ಸ್ನೇಹಿತರೆ ಮತ್ತ ಸೊ ನಮ್ ದೇಶವನ್ನ ಮರೆತ್ರ ನೋಡ್ರಿ ಮತ್ತ ನಾವು ಭಾರತೀಯರೆಲ್ಲ ಅಲ್ಲವಾಗ್ಬಿಡ್ತೀವಿ ಸೊ ಹಾಗೆ ಇಂಡಿಯಾದ ಯಾವ್ದಂದ್ರೆ ಕ್ಯಾಪಿಟಲ್ ಸಿಟಿ ನ್ಯೂ ಡೆಲ್ಲಿ ಸೊ ಹಾಗಾದ್ರೆ ಇಟ್ ಈಸ್ ಒನ್ ಆಫ್ ದಿ ಯೂನಿಯನ್ ಟೆರಿಟರಿ ಆಲ್ಸೋ ಸೊ ಹೂ ಇಸ್ ದ ಪ್ರೆಸೆಂಟ್ CM ಆಫ್ ದಿ ಡೆಲ್ಲಿ ಡೆಲ್ಲಿ ಪ್ರೆಸೆಂಟ್ CM ಆಫ್ ಅರವಿಂದ್ ಕೇಜ್ರಿವಾಲ್ ಹಾಗಾದ್ರೆ ಹೂ ಇಸ್ ದ ಪ್ರೆಸೆಂಟ್ CM ಆಫ್ ಕರ್ನಾಟಕ ಬಸವರಾಜ್ ಬೊಮ್ಮಾಯಿ ಓಕೆನಾ ಹಾಗಾದ್ರೆ ಹೂ ಇಸ್ ದ ಪ್ರೆಸೆಂಟ್ CM ಆಫ್ ಕೇರಳ ಪಿಣರಾಯಿ ವಿಜಯನ್ ಹೂ ಇಸ್ ದ ಪ್ರೆಸೆಂಟ್ CM ಆಫ್ ತಮಿಳುನಾಡು ಎಂ ಕೆ ಸ್ಟಾಲಿನ್ ಪ್ರೆಸೆಂಟ್ CM ಆಫ್ ಕರ್ನಾಟಕ ಹಾಗಾದ್ರೆ ಹೂ ಇಸ್ ದ ಪ್ರೆಸೆಂಟ್ CM ಆಫ್ ಪಂಜಾಬ್ ಭಗವತ್ ಮಾನ್ ಅಂತ ಇವ್ರು ಏನಪ್ಪಂದ್ರ ಇತ್ತೀಚೆಗೆ ಈ ಕಾಂಗ್ರೆಸ್ನ ಒಂದು ಏನಪ್ಪಂದ್ರ ಹಿಡಿತದಲ್ಲಿರುವಂತ ಒಂದು ರಾಜ್ಯ ಅದು ಯಾವ್ದ್ರಿ ಪಂಜಾಬ್ ಆದ್ರ ಆ ಕಾಂಗ್ರೆಸ್ ಅನ್ನ ಏನಪ್ಪಂದ್ರ ಧೂಳಿಪಟವನ್ನ ಮಾಡಿ ಆಮ್ ಆದ್ಮಿ ಪಕ್ಷ ಏನಪ್ಪಂದ್ರ ಜಯಭೇರಿಯನ್ನ ಸಾಧಿಸ್ತೈತಿ ಆ ಮೂಲಕವಾಗಿ ಏನಪ್ಪಂದ್ರ ಪಂಜಾಬಿನ ಈಗ ಮುಖ್ಯಮಂತ್ರಿ ಯಾರದಾರ ಅಂದ್ರ ಭಗವತ್ ಮನ್ ಅವರು ಅದಾರ ಅನ್ನೋದನ್ನ ಕಾಣ್ತೀವಿ ಓಕೆನಾ ಇನ್ನ ಸ್ನೇಹಿತರೆ ಮುಂದೆ ಹೋಗೋಣ ನಾವು ಏನಪ್ಪಂದ್ರ ಭಗವತ್ ಮನ್ ರವರು ಏನಪ್ಪಂದ್ರ ಪಂಜಾಬ್ ಏನ ಬುಲ್ಡೋಜರ್ ಬಾಬಾ ಅಂತ ಒಬ್ಬರನ್ನ ಕರಿತೀವ್ರಲ್ಲ ಯೋಗಿ ಆದಿತ್ಯನಾಥ್ ಅವರು ಸೊ ಆ ಯೋಗಿ ಆದಿತ್ಯನಾಥ್ ಅವರು ಯಾವ ರಾಜ್ಯದ ಮುಖ್ಯಮಂತ್ರಿ ರೀ ಸೊ ಅವ್ರು ಏನಪ್ಪಂದ್ರ ಉತ್ತರ ಪ್ರದೇಶ UPದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ರೀ ಕ್ಯಾಪಿಟಲ್ ಆಫ್ ಉತ್ತರ ಪ್ರದೇಶ ಯಾವ್ದ್ರಿ ಲಕ್ನೌ ಓಕೆನಾ ಸೊ ಲಕ್ನೌ ಸಿಟಿಯನ್ನ ನೋಡ್ರಿ ಲಕ್ನೌ ಇದನ್ನ ಲ್ಯಾಂಡ್ ಆಫ್ ನವಾಬ್ ಸಿಟಿ ಅಂತ ಕರೀತಾರೆ ಓಕೆನಾ ಲ್ಯಾಂಡ್ ಆಫ್ ನವಾಬ್ ಸಿಟಿ ಅಂತ ಕರೀಲಾಗ್ತೈತಿ ಲಕ್ನೌವನ್ನ ಓಕೆನಾ ಸೊ ಅದೇ ರೀತಿಯಾಗಿ ನೋಡ್ರಿ ನಮ್ಮ ವೆಸ್ಟ್ ಬೆಂಗಾಲ್ ಯಾರ್ರಿ ಮಮತಾ ಬ್ಯಾನರ್ಜಿ ದೀದಿ ಅಂತ ಕರಿತೀವ್ರಿ ನಾವು ಓಕೆನಾ ಮಮತಾ ಬ್ಯಾನರ್ಜಿ ಅವರು ಓಕೆನಾ ಅದೇ ರೀತಿಯಾಗಿ ನೋಡ್ರಿ ಸ್ನೇಹಿತರೆ ಎಲ್ಲಿಪ್ಪ ಅಂದ್ರ ನಮ್ಮ ಬಿಹಾರದಾಗ್ರಿ ಅಲ್ಲಿ ಏನಪ್ಪಂದ್ರ ಇತ್ತೀಚೆಗೆ ಮತ್ತೆ ಏನಪ್ಪಂದ್ರ BJPಯೊಂದಿಗೆ ಮೈತ್ರಿಯನ್ನ ಮರೆದು ಮತ್ತೆ ಏನಪ್ಪಂದ್ರ ಅಲ್ಲಿ ಇರುವಂತ ಪ್ರಾದೇಶಿಕ ಪಕ್ಷಗಳ ಜೊತೆಗೂಡಿ ಕಾಂಗ್ರೆಸ್ ಇನ್ಕ್ಲೂಡೆಡ್ ಕಾಂಗ್ರೆಸ್ ಜೊತೆ ಕೂಡಿ ಏನ್ ಮಾಡ್ಯಾರಂದ್ರ ಮತ್ತೊಮ್ಮೆ ಸರ್ಕಾರ ರಚನೆ ಆಯ್ತು ಆ ಮೂಲಕವಾಗಿ ನಿತೀಶ್ ಕುಮಾರ್ ಅವರು ಏನಪ್ಪಂದ್ರ ಅಲ್ಲಿಯ ಪ್ರೆಸೆಂಟ್ CM ಓಕೆನಾ ಹಾಗಾದ್ರೆ
ಆಂಧ್ರ ಪ್ರದೇಶ ಯಾರದಾರಿ ವೈಎಸ್ ಆರ್ ಜಗನ್ ಮೋಹನ್ ರೆಡ್ಡಿ ವೈಎಸ್ ಆರ್ ಜಗನ್ ಮೋಹನ್ ರೆಡ್ಡಿ ಓಕೆ ಹಾಗಾದ್ರೆ ತೆಲಂಗಾಣದ್ದು ಕೆಸಿ ರಾವ್ ಆಮೇಲೆ ಮಧ್ಯಪ್ರದೇಶದ್ದು ಶಿವರಾಜ್ ಸಿಂಗ್ ಚೌಹಾನ್ ಶಿವರಾಜ್ ಸಿಂಗ್ ಚೌಹಾನ್ ಹಾಗಾದ್ರೆ ಲಾಂಗೆಸ್ಟ್ ಟರ್ಮ್ ಸಿಎಂ ಯಾರ್ರಿ ಪವನ್ ಕುಮಾರ್ ಚಾಮ್ಲಿಂಗ್ ಪವನ್ ಕುಮಾರ್ ಚಾಮ್ಲಿಂಗ್ ಸೆಕೆಂಡ್ ಯಾರ್ರಿ ಜ್ಯೋತಿ ಬಸು ಓಕೆನಾ ಜ್ಯೋತಿ ಬಸು ಅಂತ ಓಕೆನ ಸ್ನೇಹಿತರೆ ಇನ್ನ ಸೆಕೆಂಡ್ ನಾವು ನೆಕ್ಸ್ಟ್ ಕ್ವಶನ್ ಗೆ ಮೂವ್ ಆಗೋಣ ಸೊ ಇಲ್ಲಿ ನೋಡ್ರಿ ಏಟ್ ಕ್ವಶನ್ ಆನ್ಸರ್ ವಿಚ್ ಕಂಟ್ರಿ ಇಸ್ ನೌನ್ ಆಸ್ ಲ್ಯಾಂಡ್ ಆಫ್ ಮಿಡ್ ನೈಟ್ ಸನ್ ಇಸ್ ನಾರ್ವೆ ಕ್ಯಾಪಿಟಲ್ ಇಸ್ ಓಸ್ಲೋ ನೈನ್ತ್ ಕ್ವಶನ್ ಇಸ್ ವಿ ಆರ್ ಮೂವಿಂಗ್ ಟು ವಿಚ್ ಕಂಟ್ರಿ ಇಸ್ ನೌನ್ ಆಸ್ ಗಿಫ್ಟ್ ಆಫ್ ನೈಲ್ ಗಿಫ್ಟ್ ಆಫ್ ನೈಲ್ ಏನಪ್ಪ ಅಂದ್ರ ನೈಲ್ ನದಿಯ ವರಪ್ರಸಾದ ಅಂತ ಯಾವ ದೇಶವನ್ನ ಕರೀತಾರಂದ್ರ ರೋಮ್ ದೇಶವನ್ನ ಏನಪ್ಪ ಅಂದ್ರ ಕರೀಲಾಗ್ತೈತಿ ರೋಮ್ ದೇಶ ಸೀಲಿ ರೋಮ್ ಏನಪ್ಪ ಅಂದ್ರ ಟೈಬರ್ ರಿವರ್ ದಂಡೆಯ ಮೇಲೆ ಐತಿ ಓಕೆನಾ ರೋಮ್ ಟೈಬರ್ ರಿವರ್ ದಂಡೆಯ ಮೇಲೆ ಇರುವುದನ್ನ ನಾವು ಕಾಣ್ತೀವಿ ಓಕೆನಾ ನೈಲ್ ನದಿಯ ವರಪ್ರಸಾದ ರೋಮ್ ಓಕೆನೆ ಹಾಗಾದ್ರೆ ಇಲ್ಲೊಂದ್ ಐತ್ ನೋಡ್ರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಎಲ್ಲಾ ಎಕ್ಸಾಮ್ ಗಳಲ್ಲಿ ಇದನ್ನ ಕೇಳೋಣ ಏನಪ್ಪ ಅಂದ್ರ ದ ಬ್ಲೂ ರೆವಲ್ಯೂಷನ್ ಈಸ್ ರಿಲೇಟೆಡ್ ಟು ಹಾಗಾದ್ರೆ ನೀಲಿ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರ ಸೊ ನೀಲಿ ಕ್ರಾಂತಿ ಸ್ನೇಹಿತರೆ ಅದು ಏನಪ್ಪ ಅಂದ್ರ ಫಿಶ್ಗೆ ಅಂದ್ರೆ ಮೀನಿನ ಉತ್ಪಾದನೆ ಮೀನಿನ ಪ್ರೊಡಕ್ಟ್ ಅಲ್ಲಿ ಏನಪ್ಪ ಅಂದ್ರ ಸಂಬಂಧಪಟ್ಟಿರುವುದು ಬ್ಲೂ ರೆವಲ್ಯೂಷನ್ ಹಾಗಾದ್ರೆ ಅಗ್ರಿಕಲ್ಚರ್ ಐತ್ ನೋಡ್ರಿ ಅಗ್ರಿಕಲ್ಚರ್ ಇಟ್ ಈಸ್ ಅ ಗ್ರೀನ್ ರೆವಲ್ಯೂಷನ್ ಅನ್ನೋದನ್ನ ನಾವು ಕಾಣ್ತೀವಿ ಸ್ನೇಹಿತರೆ ಓಕೆನಾ ಗ್ರೀನ್ ರೆವಲ್ಯೂಷನ್ ಹೂ ಇಸ್ ದ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ದಿ ವರ್ಲ್ಡ್ ವರ್ಲ್ಡ್ ಯಾರು ಅಂದ್ರ ನಾರ್ಮನ್ ಬೋರ್ಲಾಗ್ ಸೊ ಇನ್ ದಿ ಇಂಡಿಯಾ ಹೂ ಇಸ್ ದ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ಇಂಡಿಯಾ ಎಂ ಎಸ್ ಸ್ವಾಮಿನಾಥನ್ ಹಾಗಾದ್ರೆ ಗ್ರೀನ್ ರೆವಲ್ಯೂಷನ್ ಅನ್ನ ಇಂಡಿಯಾದಲ್ಲಿ ಯಾವಾಗ ಮಾಡ್ತಾರ 1965 ಅಲ್ಲಿ ಮಾಡ್ತಾರ್ರಿ ಆಗ ಯಾರಿದ್ರಿ ಪ್ರೈಮ್ ಮಿನಿಸ್ಟರ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿದ್ರು ಯಾರಿದ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಪೀಸ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವ್ರಿ ಶಾಂತಿ ದೂತ ಅಂತ ಕರೆಸ್ಕೊಳ್ತೀವ್ರಿ ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅಂತ ನಾವು ಕರಿತೀವಲ್ಲ ಅವರ ಏನಪ್ಪಂದ್ರ ಪ್ರೈಮ್ ಮಿನಿಸ್ಟರ್ ಇದ್ರು ಸೊ ಮೊಟ್ಟ ಮೊದಲ ಬಾರಿಗೆ ಏನಪ್ಪಂದ್ರ ಪಂಜಾಬ್ ಅಲ್ಲಿ ನಾವೇನ್ ಮಾಡ್ತೀವಂದ್ರ ಗೋಧಿ ಬೆಳೆಯಲ್ಲಿ ಏನಪ್ಪಂದ್ರ ನಾವು ಪಂಜಾಬ್ ಮತ್ತು ಹರಿಯಾಣ ಸ್ಟೇಟ್ ಅಲ್ಲಿ ಗೋಧಿ ಬೆಳೆಯಲ್ಲಿ ಏನಪ್ಪಂದ್ರ ಅತ್ಯಧಿಕವಾದಂತಹ ಉತ್ಪಾದನೆಯನ್ನ ಮಾಡುವುದರ ಮೂಲಕವಾಗಿ ಗ್ರೀನ್ ರೆವಲ್ಯೂಷನ್ ಗೆ ಅಡಿಪಾಯವನ್ನ ಹಾಕಲಾಗ್ತೈತಿ ಆದ್ರೆ ಹೂ ಇಸ್ ದ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ಇಂಡಿಯಾ ಎಂ ಎಸ್ ಸ್ವಾಮಿನಾಥನ್ ಅನ್ನೋದನ್ನ ಕಾಣ್ತೀವಿ ಆದ್ರೆ ಮಿಲ್ಕ್ ಪ್ರೊಡಕ್ಟ್ ನೋಡ್ರಿ ಮಿಲ್ಕ್ ಪ್ರೊಡಕ್ಟ್ ಗೆ ವೈಟ್ ರೆವಲ್ಯೂಷನ್ ಅಂತ ಬರ್ತೈತಿ ವೈಟ್ ರೆವಲ್ಯೂಷನ್ ಸೊ ಹೂ ಇಸ್ ದ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಹೂ ಇಸ್ ದ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಸೊ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಈಸ್ ವರ್ಗೀಸ್ ಕುರಿಯನ್ ಈಸ್ ಎ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಸ್ನೇಹಿತರೆ ಮಿಲ್ಕ್ ಪ್ರೊಡಕ್ಟ್ ಅನ್ನ ಅತಿ ಹೆಚ್ಚು ನಾವೇನಪ್ಪ ಅಂದ್ರ ಮೊದಲ ಬಾರಿಗೆ 1965 ಏನಪ್ಪಂದ್ರ ಮಿಲ್ಕ್ ಪ್ರೊಡಕ್ಟ್ ಅಂದ್ರ ವೈಟ್ ರೆವಲ್ಯೂಷನ್ ನ ಮಾಡಿದೀವಿ ಸೊ ಇದು ಹಾಲಿನಲ್ಲಿ ಅದೇ ರೀತಿಯಾಗಿ ಏನಪ್ಪಂದ್ರ ಯಾವ ರಾಜ್ಯದಲ್ಲಿ ಹಾಲಿನಲ್ಲಿ ಉತ್ಪಾದನೆಯನ್ನ ಮಾಡ್ತೀವಂದ್ರ ಗುಜರಾತ್ ಸ್ಟೇಟ್ ಯಾವ ಸ್ಟೇಟ್ ರೀ ಗುಜರಾತ್ ಸ್ಟೇಟ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರ ಒಂದು ಹಾಲಿನ ಡೈರಿಯನ್ನ ಪ್ರಾರಂಭ ಮಾಡ್ತೀವಿ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಪ್ರಾರಂಭಗೊಂಡ ಹಾಲಿನ ಡೇರಿ ಯಾವ್ದಂದ್ರ ಅದು ಅಮೂಲ್ ಹಾಲಿನ ಡೇರಿ ಅಮೂಲ್ ಮಿಲ್ಕ್ ಡೇರಿ ಅನ್ನೋದನ್ನ ನಾವು ಕಾಣ್ತೀವಿ ಸೊ ಹಾಗಾದ್ರೆ ಆಯಿಲ್ ಸೀಡ್ ಅದಕ್ಕೆ ಸಂಬಂಧಪಟ್ಟೈತ್ರಿ ಸೀಲಿ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಈಸ್ ವರ್ಗೀಸ್ ಕುರಿಯನ್ ಓಕೆ ಆಯಿಲ್ ಸೀಡ್ಸ್ ಅದಕ್ಕೆ ಸಂಬಂಧಪಟ್ಟೈತ್ರಿ ಆಯಿಲ್ ಸೀಡ್ಸ್ ಏನಪ್ಪಂದ್ರ ಇದು ಏನಪ್ಪಂದ್ರ ಯೆಲ್ಲೋ ರೆವಲ್ಯೂಷನ್ ಗೆ ಸಂಬಂಧಪಟ್ಟೈತಿ ಯೆಲ್ಲೋ ರೆವಲ್ಯೂಷನ್ ಸೊ ಹೂ ಇಸ್ ದ ಫಾದರ್ ಆಫ್ ಯೆಲ್ಲೋ ರೆವಲ್ಯೂಷನ್ ಶ್ಯಾಮ್ ಪಿತ್ರೋಡ್ ಓಕೆ ಹಾಗಾದ್ರೆ ಸಿಲ್ವರ್ ರೆವಲ್ಯೂಷನ್ ರೀ ಸಿಲ್ವರ್ ರೆವಲ್ಯೂಷನ್ ಎದಕ್ಕೆ ಸಂಬಂಧಪಟ್ಟೈತಿ ಅಂದ್ರ ಯಗ್ ಗೆ ಸಂಬಂಧಪಟ್ಟೈತಿ ಯಗ್ ಸೊ ಹೂ ಇಸ್ ದ ಫಾದರ್ ಆಫ್ ಯಗ್ ರೆವಲ್ಯೂಷನ್ ಸಿಲ್ವರ್ ರೆವಲ್ಯೂಷನ್ ಈಸ್ ಇಂದಿರಾ ಗಾಂಧಿ ಯಾರ್ರಿ ಇಂದಿರಾ ಗಾಂಧಿ ಐರನ್ ಲೇಡಿ ಆಫ್ ಇಂಡಿಯಾ ಓಕೆ ಐರನ್ ಲೇಡಿ ಆಫ್ ಇಂಡಿಯಾ ಭಾರತದ ದುರ್ಗೆ ಓಕೆನಾ ಅದೇ ರೀತಿಯಾಗಿ ಏನಪ್ಪಂದ್ರ ಐರನ್ ಲೇಡಿ ಆಫ್ ಇಂಡಿಯಾ ಅಂತ ಕರಿತೀವಿ ಓಕೆ ಸೊ ಅದೇ ರೀತಿಯಾಗಿ ನೋಡ್ರಿ ಯಗ್ ಸಿಲ್ವರ್ ರೆವಲ್ಯೂಷನ್ ಫಾದರು ಇನ್ನೊಂದು ಬರ್ತೈತಿ ರೆಡ್ ರೆವಲ್ಯೂಷನ್ ಎದುರಾಗ್ರಿ ಮೀಟ್ ಅಂಡ್ ಟೊಮ್ಯಾಟೋ ಓಕೆ ಹಾಗಾದ್ರೆ ಇನ್ನೊಂದ್ರಿ
ಇನ್ನೊಂದ್ ಯಾವ್ದಪ್ಪ ಅಂದ್ರೆ ವೆರಿ ಇಂಪಾರ್ಟೆಂಟ್ ರೀ, ಪಿಂಕ್ ರೆವಲ್ಯೂಷನ್. ಪಿಂಕ್ ರೆವಲ್ಯೂಷನ್ ಯಾವ್ದಂದ್ರ, ಪಿಂಕ್ ರೆವಲ್ಯೂಷನ್ ರಿಲೇಟೆಡ್ ಟು ಆನಿಯನ್ ಪ್ರೊಡಕ್ಟ್, ಆನಿಯನ್ ಪ್ರೊಡಕ್ಟ್ ಅನ್ನ ನಾವು ಕಾಣ್ತೀವಿ. ಓಕೆನಾ? ಸೊ ಅದೇ ರೀತಿಯಾಗಿ ನೋಡ್ರಿ, ಪಿಂಕ್ ಸಿಟಿ ಆಫ್ ಇಂಡಿಯಾ ಯಾವ್ದ್ರಿ? ಜೈಪುರ್. ಜೈಪುರ್ ಇಸ್ ಎ ಪಿಂಕ್ ಸಿಟಿ ಆಫ್ ಇಂಡಿಯಾ. ಸ್ನೇಹಿತರೆ, ಇವು ಇಷ್ಟು ಏನಪ್ಪಂದ್ರ ನಿಮ್ಮ ಸಲುವಾಗಿ ನಾವು ಆಯ್ಕೆ ಮಾಡಿಕೊಂಡು ಏನಪ್ಪಂದ್ರ ಕ್ವಶನ್ ಗಳನ್ನ ಅನಲೈಸ್ ಮಾಡಿವಿ. ಇವುಗಳನ್ನ ಏನಪ್ಪಂದ್ರ ನೀವು ಸರಿಯಾಗಿ ರೀತಿಯಲ್ಲಿ ಏನಪ್ಪಂದ್ರ ನೋಟ್ ಮಾಡ್ಕೊಂಡು ಇವುಗಳನ್ನ ವ್ಯವಸ್ಥಿತವಾಗಿ ಅಧ್ಯಯನವನ್ನ ಮಾಡಿದ್ರೆ ಖಂಡಿತ ಏನಪ್ಪಂದ್ರ ಇವು ಈ ಈ ಒಂದು ಕ್ವಶನ್ ಗಳನ್ನ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಕೇಳಿದ್ರು ಏನಪ್ಪಂದ್ರ ಆರಾಮ್ ಸರಿಯಾಗಿ ಏನಪ್ಪಂದ್ರ ನೀವು ಕ್ರ್ಯಾಕ್ ಮಾಡಬಹುದು. ಸ್ನೇಹಿತರೆ, ಈ ಒಂದು ನಮ್ಮದ ಏನಪ್ಪಂದ್ರ ಒಂದು ಸಣ್ಣದಾದಂತ ಒಂದು ಪ್ರಯತ್ನವನ್ನ ನಾವು ಮಾಡಾಕ್ತಿವಿ. ನಮ್ಮ ಒಂದು ಪ್ರಯತ್ನಕ್ಕೆ ಏನಪ್ಪಂದ್ರ ನಿಮ್ಮದೊಂದು ಏನಪ್ಪಂದ್ರ ಬೆಂಬಲ ಅತಿ ಅವಶ್ಯಕವಾಗಿದೆ. ಸೊ ನೀವು ಎಷ್ಟೆಷ್ಟು ನಮಗೆ ಬೆಂಬಲವನ್ನ ಸೂಚಿಸ್ತಿರ್ಲ ಅಷ್ಟು ಏನಪ್ಪಂದ್ರ ನಾವು ನಿಮಗೆ ಅನುಕೂಲವನ್ನ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ನಾನು ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ್ ಮತ್ತೆ.